So good morning, my dear students. Today in this class, we are going to study about current electricity chapter, which is the third chapter in your second PUC syllabus in physics subject. So let us go to current electricity. Current electricity chapter. So in this chapter, before andre in previous classes andre hindina taragatigalalli, so we have studied that charge is at static position. Ondu charge static position alli iddanta sandarbhadalli, which can create an area around it, tanna sutlu ondu area na create madutte, where another charge can experiences the force of repulsion or experiences the force of attraction. With this basic principle, a branch was arise. That branch is called as electrostatics. So electrostatics anno branch na kaltideve. Electrostatic na branch nalli ಚಾರ್ಜ್ ಅಂತಕ್ಕಂಥದ್ದು ಸ್ಟ್ಯಾಟಿಕ್ ಪೊಸಿಷನಲ್ಲಿ ಇರುತ್ತೆ, ತನ್ನ ಸುತ್ತಲೂ ಒಂದು ಏರಿಯಾ ಕ್ರಿಯೇಟ್ ಮಾಡಿಕೊಳ್ಳುತ್ತೆ. ಸೊ ವೇರ್ ಅನದರ್ ಚಾರ್ಜ್ ಎಕ್ಸ್ಪೀರಿಯನ್ಸಸ್ ದ ಫೋರ್ಸ್ ಆಫ್ ರಿಪಲ್ಷನ್ ಆ್ಯಂಡ್ ಅಟ್ರಾಕ್ಷನ್. ಸೊ ಅದು ಎಲೆಕ್ಟ್ರೋಸ್ಟ್ಯಾಟಿಕ್ಸ್. ಸೊ ಇನ್ ಎಲೆಕ್ಟ್ರೋಸ್ಟ್ಯಾಟಿಕ್ಸ್ನಲ್ಲಿ ಸಮ್ ಕಾನ್ಸೆಪ್ಟ್ಸ್ನ ಕಲ್ತಿದ್ದೀವಿ. ಚಾರ್ಜ್ ಸ್ಟ್ಯಾಟಿಕ್ ಪೊಸಿಷನಲ್ಲಿದ್ದಂಥ ಸಂದರ್ಭದಲ್ಲಿ, ಸೊ ಅದೇ ಥರ ಸಮ್ ಆಫ್ ದ ಫೆನಾಮಿನನ್ ಕಲ್ತಿದ್ದೀವಿ. ಸೊ ಅದರಿಂದ ಬೇಕಾದಷ್ಟು ಅಡ್ವಾಂಟೇಜಸ್ನ ಪಡೆದುಕೊಳ್ತೀವಿ. ಬಟ್ ಟುಡೇ ಇನ್ ದಿಸ್ ಕ್ಲಾಸ್ I am going to explain the concepts or the chapter where the charge is moving. Andre ondu charge movement iruvantha sandarbhadalli idrinda untaguvanta parinamagalu consequences. Due to that consequences, some of the concepts and some of the phenomenon that we have to study. Some of the concept and phenomenon that we have to study, and we'll study under the branch which is called as current electricity. Current electricity anno branch na kelagade charge movement iddanta sandarbhadalli yavella parinamagalu agutte, which are all the phenomenons that takes place antakkantadna kalitive. So ili charge movement aagta ide. Okay, charge heng move agutte, how does really the charge moves anodana now first tilkolbekagutade, yake charge movement aagutade anta first now understand maadkolona. Then afterwards adara consequences, adara concepts, basic phenomenon galana now kalita hogona. Iga first charge yake move aagutade. Okay, let us consider two conductors. Eradu conductors galana consider maadi. So this is one conductor and this is another conductor, which is placed on an insulated stand. On the insulated stand nalina place madide anta andkoli, and these two conductors are charged to some potential. Ivugalanna kelavashtu potential ge charge maadi ittkondideve anta na andkoli. So idu charge agide, so idu kuda charge agide. When they are kept apart, avugalanna bere bere ittanta sandarbhadalli without any contact, ಅವುಗಳ ನಡುವೆ ಯಾವುದೇ ಕಾಂಟ್ಯಾಕ್ಟ್ ಇರದಿದ್ದಂಥ ಸಂದರ್ಭದಲ್ಲಿ ದ ಚಾರ್ಜ್ ವಿಲ್ ನಾಟ್ ಫ್ಲೋ, ದ ಚಾರ್ಜ್ ವಿಲ್ ಬಿ ಸ್ಟ್ಯಾಟಿಕ್. ಚಾರ್ಜ್ ಮುಂಚೆ ಹೆಂಗಿರುತ್ತೋ ಸೊ ಅದೇ ಥರ ಸ್ಟ್ಯಾಟಿಕ್ ಪೊಸಿಷನಲ್ಲೇ ಚಾರ್ಜ್ ಇರುತ್ತೆ. ಇಫ್ ಇವುಗಳನ್ನು ದೇ ಆರ್ ಕನೆಕ್ಟೆಡ್ ಥ್ರೂ ವೈರ್ಸ್, ವೈರ್ಗಳ ಮುಖಾಂತರ ಎರಡನ್ನು ಕನೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ದ ಚಾರ್ಜಸ್ ಸ್ಟಾರ್ಟ್ಸ್ ಟು ಫ್ಲೋ. ಹಾಗಾದರೆ ಚಾರ್ಜಸ್ ಸ್ಟಾರ್ಟ್ಸ್ ಟು ಫ್ಲೋ ಅನ್ನೋದಾದರೆ ಚಾರ್ಜಸ್ ಯಾವ ಕಡೆಯಿಂದ ಯಾವ ಕಡೆಗೆ ಫ್ಲೋ ಆಗುತ್ತೆ, ದಟ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್. ಸೊ ದ ಚಾರ್ಜಸ್ ಸ್ಟಾರ್ಟ್ಸ್ ಫ್ರಮ್ ಫ್ಲೋಯಿಂಗ್ ಫ್ರಮ್ ಹೈ ಪೊಟೆನ್ಷಿಯಲ್ ಟು ದ ಲೋ ಪೊಟೆನ್ಷಿಯಲ್. ಲೋ ಪೊಟೆನ್ಷಿಯಲ್ಗೆ ಹೈ ಪೊಟೆನ್ಷಿಯಲಿಂದ ಚಾರ್ಜಸ್ ಏನು ಮಾಡುತ್ತೆ ಸ್ಟಾರ್ಟ್ಸ್ ಟು ಫ್ಲೋ, ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಏನು ಹೇಳಬೇಕು ಅಂದರೆ, ಎಲೆಕ್ಟ್ರಾನ್ಗಳು ಈ ಕಡೆಯಿಂದ they are affinity towards positive ions. That is the basic principle in the electrostatics. ಈ ಎಲೆಕ್ಟ್ರೋಸ್ಟ್ಯಾಟಿಕ್ಸ್ನ ಬೇಸಿಕ್ ಪ್ರಿನ್ಸಿಪಲಿಂದ
ಸೊ ಈ ಅಫಿನಿಟಿಯಿಂದ ಎಲೆಕ್ಟ್ರಾನ್ ಅಂತಕ್ಕಂಥದ್ದು ಈ ಕಂಡಕ್ಟರಿಂದ ಈ ಕಂಡಕ್ಟರ್ ಕಡೆಗೆ ಮೂವ್ ಆಗ್ತದೆ. ಅದರರ್ಥ ವೆನ್ ದ ಚಾರ್ಜ್ ಸ್ಟಾರ್ಟ್ಸ್ ಟು ಫ್ಲೋ ಇನ್ ದ ಕಂಡಕ್ಟರ್ ದ ಕರೆಂಟ್ ವಿಲ್ ಬಿ ಜನರೇಟೆಡ್ ಇನ್ ದ ಕಂಡಕ್ಟರ್. ಅದರರ್ಥ ಕರೆಂಟ್ ಅಂತಕ್ಕಂಥದ್ದು ಆ ಕಂಡಕ್ಟರ್ನಲ್ಲಿ ಸೃಷ್ಟಿಯಾಗಿದೆ ಅಂಥೇಳಿ. ಬಟ್ ದ ಡೈರೆಕ್ಷನ್ ಆಫ್ ದ ಕರೆಂಟ್ನ ನಾವು ತೆಗೆದುಕೊಳ್ಬೇಕಾದ್ರೆ ಎಲೆಕ್ಟ್ರಾನ್ನ ಮೂಮೆಂಟ್ನ ವಿರುದ್ಧ ದಿಕ್ಕಿನಲ್ಲಿ ನಾವು ಕರೆಂಟನ್ನು ತೆಗೆದುಕೊಳ್ತೇವೆ. ಸೊ ಟೋಟಲಿ ಒನ್ ಥಿಂಗ್ ಇಸ್ ಕ್ಲಿಯರ್. ಏನು ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಸೊ ಎರಡು ಕಂಡಕ್ಟರ್ಸ್ ಕಾಂಟ್ಯಾಕ್ಟ್ ಇರದೇ ಇದ್ದಂಥ ಸಂದರ್ಭದಲ್ಲಿ ದ ಕರೆಂಟ್ ವಿಲ್ ನಾಟ್ ಫ್ಲೋ. ಸೊ ಎರಡು ಕಂಡಕ್ಟರ್ ಕಾಂಟ್ಯಾಕ್ಟ್ನಲ್ಲಿ ಇದ್ದ ತಕ್ಷಣ ಕರೆಂಟ್ ಫ್ಲೋ ಆಗಲ್ಲ. ಯಾವಾಗ ಫ್ಲೋ ಆಗುತ್ತೆ? ವೆನ್ ದೆರ್ ಈಸ್ ಅ ಪೊಟೆನ್ಷಿಯಲ್ ಡಿಫ್ರೆನ್ಸ್. ನೋಡಿ, ಇದರ ಪೊಟೆನ್ಷಿಯಲ್ ಹೈ ಇದೆ, ಇದರ ಪೊಟೆನ್ಷಿಯಲ್ ಲೋ ಇದೆ. ವೆನ್ ದೆರ್ ಈಸ್ ಓನ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ ದೆನ್ ದ ಕರೆಂಟ್ ಫ್ಲೋ. ಕರೆಂಟ್ ಯಾವಾಗ ಹರಿಯುತ್ತೆ ಅಂದರೆ, ಅಥವಾ ಕರೆಂಟ್ ಯಾವಾಗ ಫ್ಲೋ ಆಗುತ್ತೆ ಅಂದರೆ, ಇಫ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಸ್ ಪ್ರೆಸೆಂಟ್ ಬಿಟ್ವೀನ್ ದ ಟೂ ಕಂಡಕ್ಟರ್ಸ್, ಎರಡು ಕಂಡಕ್ಟರ್ಗಳ ತುದಿಗಳಲ್ಲಿ, ಎಂಡ್ಸ್ ಆಫ್ ದ ಟೂ ಕಂಡಕ್ಟರ್ಸ್, ದೆನ್ ಓನ್ಲಿ ದ ಕರೆಂಟ್ ಸ್ಟಾರ್ಟ್ಸ್ ಟು ಫ್ಲೋ ಅಂಥೇಳಿ. ದ ಕರೆಂಟ್ ಡೈರೆಕ್ಷನ್, ಹಾಗಾದರೆ ಕರೆಂಟ್ ಡೈರೆಕ್ಷನ್ ನಾನೇನು ಹೇಳಿದೆ, ಕರೆಂಟ್ ಡೈರೆಕ್ಷನ್ ಯಾವ ರೀತಿ ತೆಗೆದುಕೋಬೇಕು ಅಂದರೆ, ದ ಕರೆಂಟ್ ಡೈರೆಕ್ಷನ್ ಇಸ್ ಟೇಕನ್ ಆಪೋಸಿಟ್ ಟು ದ ಫ್ಲೋ ಆಫ್ ಎಲೆಕ್ಟ್ರಾನ್. ಎಲೆಕ್ಟ್ರಾನ್ ಯಾವ ಕಡೆಗೆ ಹೋಗ್ತಾ ಇದೆ ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ಕನ್ವೆಕ್ಷನಲ್ ಡೈರೆಕ್ಷನ್ ಆಫ್ ಕರೆಂಟ್ ಅಂತೇಳಿ ತೆಗೆದುಕೊಳ್ತೇವೆ. ಅಂಡರ್ಸ್ಟ್ಯಾಂಡ್? ಸೊ ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ನ ನೋಡ್ಕೊಳ್ಳೋಣ. ಸೊ ದಿಸ್ ಇಸ್ ಎಕ್ಸಾಂಪಲ್ ನಂಬರ್ ಒನ್. ಸೊ ಅನದರ್ ಎಕ್ಸಾಂಪಲ್, ಈ ಎಕ್ಸಾಂಪಲ್ನಲ್ಲಿ ನೋಡ್ತೇನೆ. ಲೆಟ್ ಅಸ್ ಸಿಂಪ್ಲಿ ಟೇಕ್ ಅನದರ್ ಟೂ ಕಂಡಕ್ಟರ್ಸ್. ಇಲ್ಲೂ ಕೂಡ ನಾನು ಎರಡು ಕಂಡಕ್ಟರ್ಸ್ಗಳನ್ನು ತೆಗೆದುಕೊಳ್ತೇನೆ. ಸೊ ದಿಸ್ ಇಸ್ ಹ್ಯಾವಿಂಗ್ ಒನ್ ಟೈಪ್ ಆಫ್ ಪೊಟೆನ್ಷಿಯಲ್ ಆ್ಯಂಡ್ ದಿಸ್ ಇಸ್ ಹ್ಯಾವಿಂಗ್ ಅನದರ್ ಟೈಪ್ ಆಫ್ ಪೊಟೆನ್ಷಿಯಲ್ ಆ್ಯಂಡ್ ದೇ ಆರ್ ಪ್ಲೇಸ್ಡ್ ಆನ್ ಇನ್ಸುಲೇಟೆಡ್ ಸ್ಟ್ಯಾಂಡ್ ಅಂತ ಅಂದ್ಕೊಳ್ಳೋಣ. ಸೊ ಇದು ಹೈ ಪೊಟೆನ್ಷಿಯಲ್ನಲ್ಲಿದೆ, ಓಕೆ, ದಿಸ್ ಇಸ್ ಲೋ ಪೊಟೆನ್ಷಿಯಲ್ನಲ್ಲಿದೆ ಅಂತ ಅಂದ್ಕೊಳ್ಳೋಣ. ಸೊ ದೇ ಆರ್ ಕನೆಕ್ಟೆಡ್, ದೆನ್ ದ ಕರೆಂಟ್ ಸ್ಟಾರ್ಟ್ಸ್ ಟು ಫ್ಲೋ, ಕರೆಂಟ್ ಫ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಫ್ ಇವೆರಡನ್ನ, ಫಾರ್ ಎಕ್ಸಾಂಪಲ್ ಇದು 3 ವೋಲ್ಟ್ ಪೊಟೆನ್ಷಿಯಲಲ್ಲಿ, ಇದು 2 ವೋಲ್ಟ್ ಪೊಟೆನ್ಷಿಯಲಲ್ಲಿ, ಟೋಟಲ್ ಡಿಫ್ರೆನ್ಸ್ 1 ವೋಲ್ಟ್ ಪೊಟೆನ್ಷಿಯಲ್ ಇದೆ, ಇದರ ನಡುವೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದೆ ಅಂತ ಅಂದರೆ, ಕಾನ್ಸ್ಟಾಂಟ್ಲಿ 1 ವೋಲ್ಟ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ನೇ ಮೇಂಟೈನ್ ಮಾಡ್ತಾ ಹೋದರೆ ಕೊನೆಯವರೆಗೂ ದ ಕರೆಂಟ್ ಫ್ಲೋ ಈಸ್ ಸ್ಟಡಿ. ಇಫ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಈಸ್ ಕಾನ್ಸ್ಟಾಂಟ್, ನೋಡಿ, 1 ವೋಲ್ಟ್ ಈಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಬಿಟ್ವೀನ್ ದಿಸ್ ಎಂಡ್ ಆ್ಯಂಡ್ ದಿಸ್ ಎಂಡ್. ಇಫ್ ದಿಸ್ ಈಸ್ ಕಾನ್ಸ್ಟ್ಯಾಂಟ್ ಟಿಲ್ ದಿ ಎಂಡ್, ಕೊನೆವರೆಗೂ ಅದು ಕಾನ್ಸ್ಟ್ಯಾಂಟ್ ಇದ್ದಂಥ ಸಂದರ್ಭದಲ್ಲಿ ಕರೆಂಟ್ ಫ್ಲೋ ಏನಾಗುತ್ತೆ? ಕಾನ್ಸ್ಟ್ಯಾಂಟ್ ಕರೆಂಟ್ ಫ್ಲೋ, ಅಥವಾ ಈ ಟೈಪ್ ಆಫ್ ಕರೆಂಟ್ನ ನಾವೇನಂತ ಕರಿತೀವಿ? ಸ್ಟಡಿ ಕರೆಂಟ್ ಅಂತ ಕರಿತೀವಿ. ಸೊ ದಿಸ್ ಟೈಪ್ ಆಫ್ ಕರೆಂಟ್ ಈಸ್ ಕಾಲ್ಡ್ ಆ್ಯಸ್ ಸ್ಟಡಿ ಕರೆಂಟ್. ಈ ರೀತಿ ಕರೆಂಟನ್ನು ಸ್ಟಡಿ ಕರೆಂಟ್ ಅಂತ ಕರೆದುಕೊಳ್ತೇವೆ. ಈ ರೀತಿ ಸ್ಟಡಿ ಕರೆಂಟಿಂದ ನಾವು ಪ್ರಸ್ತುತ ಜಗತ್ತಿನಲ್ಲಿ ಬಹಳಷ್ಟು ಅಡ್ವಾಂಟೇಜಸ್ನ ಪಡೆದುಕೊಳ್ತಾ ಇದ್ವಿ. ರೆಫ್ರಿಜರೇಟರ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಟಿ ವಿ ಆಗಿರ್ಬೋದು, ಇನ್ನು ಬೇಕಾದಷ್ಟು ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಈ ಸ್ಟಡಿ ಕರೆಂಟ್ನ ಫಾಲೋ ಮಾಡಿ ನಾವೇನು ಮಾಡ್ತಾ ಇದ್ದೀವಿ, ಪಡೆದುಕೊಳ್ತಾ ಇದ್ದೇವೆ. ಸೊ ಇನ್ ದಿಸ್ ಕಾಂಟೆಕ್ಸ್ಟ್, ಅದರರ್ಥ ನಾವು ಈ ಚಾಪ್ಟರ್ನಲ್ಲಿ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ದ ಕಾನ್ಸಿಕ್ವೆನ್ಸಸ್ ಆಫ್ ಸ್ಟಡಿ ಕರೆಂಟ್. ಸ್ಟಡಿ ಕರೆಂಟ್ನ ಕೆಲವಷ್ಟು ಪರಿಣಾಮಗಳು, ಕೆಲವಷ್ಟು ಎಫೆಕ್ಟ್ಗಳು, ಕೆಲವಷ್ಟು ಫೆನಾಮಿನನ್ಗಳನ್ನು ನಾವು ಸ್ಟಡಿ ಮಾಡ್ತೇವೆ. ಸೊ ದಟ್ ಈಸ್ ದ ಚಾಪ್ಟರ್ ನೇಮ್, ಕರೆಂಟ್ ಎಲೆಕ್ಟ್ರಿಸಿಟಿ. ಹಾಗಾಗಿ ಇದರ ಚಾಪ್ಟರ್ ನೇಮ್ನ ಕರೆಂಟ್ ಎಲೆಕ್ಟ್ರಿಸಿಟಿ ಅಂಡ್ರಲ್ಲಿ ಸ್ಟಡಿ ಮಾಡ್ತೇವೆ. ನೋಡಿ, ಫಸ್ಟ್ ಕೇಸಲ್ಲಿ ವೇರಿಯಬಲ್ ಕರೆಂಟ್ ಇರುತ್ತೆ. ವೇರಿಯಬಲ್ ಕರೆಂಟ್ ಅಂದರೆ ಸ್ಟಾರ್ಟಿಂಗ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಜಾಸ್ತಿ ಇತ್ತು, ಎಲ್ಲಿವರೆಗೂ ಎಲೆಕ್ಟ್ರಾನ್ಸ್ ಫ್ಲೋ ಆಗುತ್ತೆ? ನ್ಯೂಟ್ರಲೈಸ್ ಆಗೋವರೆಗೂ. ನ್ಯೂಟ್ರಲೈಸ್ ಅಂದರೆ ಅದರರ್ಥ ಇಲ್ಲಿ ಎಷ್ಟು ಪಾಸಿಟಿವ್ ಚಾರ್ಜಸ್ ಇದೆಯೋ ಅಷ್ಟೇ ನೆಗೆಟಿವ್ ಚಾರ್ಜಸ್ ಆಗೋವರೆಗೂ, ಸೊ ಎಲೆಕ್ಟ್ರಾನ್ಸ್ ಅನ್ನೋದು ಈ ಕಡೆ ಫ್ಲೋ ಆಗುತ್ತೆ. ಇಲ್ಲಿ ಪಾಸಿಟಿವ್ನೆಸ್ ಬರೋವರೆಗೂ ಎಲೆಕ್ಟ್ರಾನ್ಸ್ ಫ್ಲೋ ಆಗುತ್ತೆ. ಒನ್ಸ್ ದ ಟೂ ಕಂಡಕ್ಟರ್ಸ್ ಆರ್ ನ್ಯೂಟ್ರಲೈಸ್ಡ್ ಆದಾಗ ಕರೆಂಟ್ ಫ್ಲೋ ಸ್ಟಾಪ್ಸ್, ಕರೆಂಟ್ ಫ್ಲೋ ಏನಾಗುತ್ತೆ? ನಿಂತು ಹೋಗುತ್ತೆ. ಅಲ್ಲಿಗೆ ಒನ್ ಪಾಯಿಂಟ್ ಈಸ್ ವೆರಿ ಕ್ಲಿಯರ್. ಸೊ ದ ಕರೆಂಟ್ ಫ್ಲೋಸ್ ಥ್ರೂ ದ ಕಂಡಕ್ಟರ್ ಇಫ್ ಅಂಡ್ ಓನ್ಲಿ ಇಫ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಈಸ್ ಪ್ರೆಸೆಂಟ್ ಬಿಟ್ವೀನ್ ದ ಎಂಡ್ಸ್. ಎಂಡ್ಗಳಲ್ಲಿ, ತುದಿಗಳಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದ್ದರೆ ಮಾತ್ರ ಕರೆಂಟ್ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗುತ್ತೆ. ಇಲ್ಲವಾದಲ್ಲಿ ಕರೆಂಟ್ ಏನಾಗಲ್ಲ? ಚಲನೆ ಆಗುವುದಿಲ್ಲ. ದ ಕರೆಂಟ್ ವಿಲ್ ನಾಟ್ ಫ್ಲೋ. ದಟ್ ಈಸ್ ಒನ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಇಫ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್,
Okay, potential difference between the ends of the conductor is kept constant. ಅದನ್ನ ಯಾವಾಗಲೂ ನಾವು ಕಾನ್ಸ್ಟ್ಯಾಂಟ್ ಆಗಿ ಇಟ್ಕೊಂಡ್ರೆ ಒಂದೇ ವ್ಯಾಲ್ಯೂನಲ್ಲಿ ಒಂದೇ ಮ್ಯಾಗ್ನಿಟ್ಯೂಡ್ನಲ್ಲಿ ಇಟ್ಕೊಂಡ್ರೆ ದ ಕರೆಂಟ್ ಫ್ಲೋ ವಿಲ್ ಬಿ ಆಲ್ವೇಸ್ ಸ್ಟಡಿ. ದ ಕರೆಂಟ್ ಫ್ಲೋಸ್ ವಿಲ್ ಬಿ ಆಲ್ವೇಸ್ ಸ್ಟಡಿ ಮೀನ್ಸ್ ಕಾನ್ಸ್ಟ್ಯಾಂಟ್ ಫ್ಲೋ, ದಟ್ ಈಸ್ ಕಾಲ್ಡ್ ಆಸ್ ಸ್ಟಡಿ ಕರೆಂಟ್ ಆರ್ ಕಾನ್ಸ್ಟ್ಯಾಂಟ್ ಕರೆಂಟ್ ಅಂತ ಹೇಳಿ ಕರಿತೇವೆ. ಸೊ ಫ್ರಮ್ ಟುಡೇ ಆನ್ವರ್ಡ್ಸ್ ವಿ ಆರ್ ಗೋಯಿಂಗ್ ಟು ಟೇಕ್ ದಿಸ್ ಚಾಪ್ಟರ್ ಕರೆಂಟ್ ಎಲೆಕ್ಟ್ರಿಸಿಟಿ. ಓಕೆ, ಸೊ ಓಕೆ, ಇಲ್ಲಿ ಪೊಟೆನ್ಷಿಯಲ್ ಬಗ್ಗೆ ಇನ್ನೊಂದು ನಿಮಗೆ ಎಕ್ಸಾಂಪಲ್ ನಾನು ಕೊಡ್ತೇನೆ. ಫಾರ್ ಎಕ್ಸಾಂಪಲ್, ಈ ಎರಡು ಎಕ್ಸಾಂಪಲ್ ಕೊಟ್ಟನಲ್ಲ, ಕೆಲವರಿಗೆ ಈ ಪೊಟೆನ್ಷಿಯಲ್ ಅಂದರೆ ಏನು, ಈ ಪೊಟೆನ್ಷಿಯಲ್ ಹೆಚ್ಚಿಗೆ ವೇ ಹೈ ಪೊಟೆನ್ಷಿಯಲ್ ಲೋ ಪೊಟೆನ್ಷಿಯಲ್ ಇದ್ದಾಗ ಯಾಕೆ ಚಾರ್ಜ್ ಹೋಗ್ತದೆ ಅಂಥೇಳಿ ಕೆಲವರಿಗೆಲ್ಲ ಡೌಟ್ ಇರ್ತದೆ. ಸೊ ಅಂಥವ್ರು ಈ ಎಕ್ಸಾಂಪಲ್ ನೋಡಿ ಸ್ವಲ್ಪ ಅರ್ಥ ಮಾಡ್ಕೋದು, ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಎರಡು ಟ್ಯಾಂಕ್ನ ತೆಗೆದುಕೊಳ್ಳಿ, ಲೆಟ್ ಅಸ್ ಟೇಕ್ ಟೂ ಟ್ಯಾಂಕ್ಸ್. ಓಕೆ, ಇಲ್ಲೊಂದು ಟ್ಯಾಂಕ್ ಇದೆ ಅಂತ ಅಂದ್ಕೊಳ್ಳೋಣ, ಇಲ್ಲೊಂದು ಟ್ಯಾಂಕ್ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಫುಲ್ ವಾಟರ್ ಈಸ್ ಪ್ರೆಸೆಂಟ್ ಇನ್ ದಿಸ್ ಟ್ಯಾಂಕ್. ಈ ಟ್ಯಾಂಕ್ನಲ್ಲಿ ತುಂಬ ವಾಟರ್ ಇದೆ. ಸೊ ಇಲ್ಲಿ ವಾಟರ್ ಇದೆ. ಸೊ ಫುಲ್ ವಾಟರ್ ಇದೆ ಅಂತ ಅಂದರೆ, ಸೊ ದಿಸ್ ಟ್ಯಾಂಕ್ ಹ್ಯಾಸ್ ಗಾಟ್ ಹೈ ಪ್ರೆಷರ್. ಓಕೆ, ಪ್ರೆಷರ್. ಸೊ ಇದರಲ್ಲಿ ಸ್ವಲ್ಪ ನೀರಿದೆ. ಸೊ ವಾಟರ್ ಕಮ್ಮಿ ಇರೋದ್ರಿಂದ ಇದರಲ್ಲಿ ಲೋ ಪ್ರೆಷರ್ ಇರುತ್ತೆ. ಸೊ ಇವೆರಡು ಕಾಂಟ್ಯಾಕ್ಟ್ನಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ದೇರ್ ಇಸ್ ನೋ ಫ್ಲೋ ಆಫ್ ವಾಟರ್ ಫ್ರಮ್ ದಿಸ್ ಟ್ಯಾಂಕ್ ಟು ದಟ್ ಟ್ಯಾಂಕ್. ಇಫ್ ದೇ ಆರ್ ಕನೆಕ್ಟೆಡ್ ಬೈ ಎ ಪೈಪ್, ಇವುಗಳನ್ನು ಒಂದು ಪೈಪ್ ಮೂಲಕ ಕನೆಕ್ಟ್ ಮಾಡಿದ್ದೇ ಆದರೆ, ದೆನ್ ದ ವಾಟರ್ ಸ್ಟಾರ್ಟ್ಸ್ ಟು ಫ್ಲೋ. ಅಲ್ಲಿಗೆ ವಾಟರ್ ಏನಾಗುತ್ತೆ, ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಿವರೆಗೂ ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಇವೆರಡರ ಪ್ರೆಷರ್ ಕಾನ್ಸ್ಟ್ಯಾಂಟ್ ಆಗೋವರೆಗೂ, ಇವೆರಡರ ಪ್ರೆಷರ್ ಕಾನ್ಸ್ಟ್ಯಾಂಟ್ ಆಗೋವರೆಗೂ ಏನಾಗುತ್ತೆ, ವಾಟರ್ ಫ್ಲೋ ಆಗುತ್ತೆ. ದೆನ್ ದ ವಾಟರ್ ಫ್ಲೋ ವಿಲ್ ಸ್ಟಾಪ್. ಅಲ್ಲಿ ವಾಟರ್ ಫ್ಲೋ ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಯಾಕೆಂದರೆ ದೆರ್ ಇಸ್ ನೋ ಪ್ರೆಷರ್ ಡಿಫ್ರೆನ್ಸ್ ಬಿಟ್ವೀನ್ ದ ಟ್ಯಾಂಕ್, ದಟ್ಸ್ ವೈ ದ ವಾಟರ್ ವಿಲ್ ಸ್ಟಾಪ್ಸ್. ಅದರರ್ಥ ವಾಟರ್ ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಸೊ ಇಲ್ಲಿ ವಾಟರ್ನ ನಾವು ಚಾರ್ಜಸ್ ಅಂತ ಅಂದ್ಕೊಳ್ಳೋಣ. ಸೊ ಈ ಪ್ರೆಷರ್ನ ನಾವೇನಂತ ಅಂದ್ಕೊಳ್ಳೋಣ, ಪೊಟೆನ್ಷಿಯಲ್ ಅಂತ ಅಂದ್ಕೊಳ್ಳೋಣ. ಓಕೆ, ಇನ್ ವೆಲ್ ಲೆಟ್ ಅಸ್ ಕಂಪೇರ್ ದಿಸ್ ಎಕ್ಸಾಂಪಲ್ ಟು ದಿಸ್ ಎಕ್ಸಾಂಪಲ್. ಇಫ್ ಯು ಕಂಪೇರ್ ದ ಚಾರ್ಜಸ್, ವಾಟರ್ ಆಸ್ ಚಾರ್ಜಸ್ ಆ್ಯಂಡ್ ಪ್ರೆಷರ್ ಆಸ್ ಪೊಟೆನ್ಷಿಯಲ್, ದೇ ಆರ್ ದ ಫೆನಾಮಿನಿಸ್ ಇನ್ ದ ಫೆನಾಮಿನನ್ ಈಸ್ ಒನ್ ಆ್ಯಂಡ್ ದ ಸೇಮ್. ಇವೆರಡು ಒಂದೇ ಫೆನಾಮಿನನ್ ಆಗ್ತವೆ. ಇಲ್ಲಿ ಯಾವ ರೀತಿ ಹೈ ಪ್ರೆಷರಿಂದ ಲೋ ಹೈ ಪೊಟೆನ್ಷಿಯಲಿಂದ ಲೋ ಪೊಟೆನ್ಷಿಯಲ್ಗೆ ಚಾರ್ಜಸ್ ಬಂತೋ, ಇಲ್ಲೂ ಕೂಡ ವಾಟರ್ ಹೈ ಪ್ರೆಷರಿಂದ ಲೋ ಪ್ರೆಷರ್ಗೆ ಬಂತು. ಹೈ ಪ್ರೆಷರ್ ಇದ್ದಾಗ ಮಾತ್ರ ವಾಟರ್ ಫ್ಲೋ ಆಯಿತು, ಇಲ್ಲಿದ್ದಂಥ ಸಂದರ್ಭದಲ್ಲಿ ದ ವಾಟರ್ ವಿಲ್ ನಾಟ್ ಫ್ಲೋ. ಅರ್ಥ ಆಗ್ತಿದೆಯಾ, ಗೊತ್ತಾಯ್ತಾ ನಿಮಗೆ? ಸೊ ಯು ಕ್ಯಾನ್ ಕಂಪೇರ್ ದ ಟೂ ಫೆನಾಮಿನನ್ ಈಕ್ವಲಿ. ಓಕೆ, ಸೊ ಲೆಟ್ ಅಸ್ ಸ್ಟಾರ್ಟ್ ದ ಕಾನ್ಸೆಪ್ಟ್. ಸೊ ಹಾಗಾಗಿ ಕಾನ್ಸೆಪ್ಟ್ನ ಸ್ಟಾರ್ಟ್ ಮಾಡೋಣ. ಲೆಟ್ ಅಸ್ ಸ್ಟಾರ್ಟ್ ದ ಕಾನ್ಸೆಪ್ಟ್ ಆಫ್ ದ ಚಾಪ್ಟರ್ ಕರೆಂಟ್ ಎಲೆಕ್ಟ್ರಿಸಿಟಿ. ಈ ಕರೆಂಟ್ ಎಲೆಕ್ಟ್ರಿಸಿಟಿ ಚಾಪ್ಟರ್ ತುಂಬ ವೆಯ್ಟೇಜ್ ಇರುವಂಥ ಚಾಪ್ಟರ್ ಸೆಕೆಂಡ್ ಪಿಯುಸ್ನಲ್ಲಿ, ಹಾಗಾಗಿ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಸ್ವಲ್ಪ ಕಷ್ಟಪಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ದೆನ್ ಇಟ್ ಈಸ್ ವೆರಿ ಅಂಡರ್ ಈಸಿ ಟು ರೈಟ್ ಇನ್ ದ ಎಕ್ಸಾಮಿನೇಷನ್ ಆ್ಯಂಡ್ ಟು ಸ್ಕೋರ್ ಮೋರ್ ಮಾರ್ಕ್ಸ್. ಓಕೆ, ಫಸ್ಟ್ ಡೆಫಿನಿಷನ್ಗೆ ಹೋಗೋಣ. ಈಗ ನಾವು ಕರೆಂಟ್ ಬಗ್ಗೆ ಮಾತಾಡಿದ್ವಿ. ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದ್ದಾಗ ಚಾರ್ಜಸ್ ಹೋಗುತ್ತೆ. ಒಂದು ಕಂಡಕ್ಟರ್ನಲ್ಲಿ ಚಾರ್ಜಸ್ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಕರೆಂಟ್ ಅಂತ ಕರಿತೀವಿ ಅಂತ. ಅಲ್ಲಿಗೆ ವಾಟ್ ಈಸ್ ಎಲೆಕ್ಟ್ರಿಕ್ ಕರೆಂಟ್ ನಿಮಗೆ ಪ್ರಶ್ನೆ ಕೇಳ್ತಾರೆ. ವಾಟ್ ಈಸ್ ಎಲೆಕ್ಟ್ರಿಕ್ ಕರೆಂಟ್? ಹಾಗಾದರೆ ಎಲೆಕ್ಟ್ರಿಕ್ ಕರೆಂಟ್ ಅಂದರೆ ಏನು? ವಾಟ್ ಯು ಮೀನ್ ಬೈ ದಟ್ ಡೆಫಿನೇಷನ್ ಅಂತೇಳಿ ನೋಡಿ. ಇನ್ ಎ ಕಂಡಕ್ಟರ್ ಇಫ್ ದ ಚಾರ್ಜ್ ಇಸ್ ಫ್ಲೋಯಿಂಗ್, ಒಂದು ಕಂಡಕ್ಟರ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಸೊ ದಿಸ್ ಇಸ್ ದ ಪಾಯಿಂಟ್ಸ್ ಎ ಆ್ಯಂಡ್ ಬಿ. ಇಫ್ ದ ಚಾರ್ಜಸ್ ಆರ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್, ಇದರಲ್ಲಿ ಚಾರ್ಜಸ್ ಹೋಗ್ತಾ ಇದ್ದೇವೆ ಅಂತ ಅಂದರೆ, ಸೊ ಯಾವುದೊಂದು ಕ್ರಾಸ್ ಸೆಕ್ಷನಲ್ ಏರಿಯಾ ತಗೊಳ್ಳಿ. ದ ಕ್ರಾಸ್ ಸೆಕ್ಷನಲ್ ಏರಿಯಾ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಡೈರೆಕ್ಷನ್ ಆಫ್ ಕಂಡಕ್ಟರ್. ಸೊ ಇದರಲ್ಲಿ ಎಷ್ಟು ಪ್ರಮಾಣದ ಚಾರ್ಜಸ್ಗಳು ಈ ಕ್ರಾಸ್ ಸೆಕ್ಷನಲ್ ಏರಿಯಾದಲ್ಲಿ ಹೋಗ್ತವೆ, ಸೊ ಎಷ್ಟು ನಿಗದಿತ ಸಮಯದಲ್ಲಿ, ವಾಟ್ ಈಸ್ ದ ಟೈಮ್ ಟೇಕನ್ ಬೈ ದ ಚಾರ್ಜಸ್, ಅಂದರೆ ವಾಟ್ ಅಮೌಂಟ್ ಆಫ್ ಚಾರ್ಜಸ್ ಫ್ಲೋಸ್ ಇನ್ ವಾಟ್ ಅಮೌಂಟ್ ಆಫ್ ಟೈಮ್, ಅದನ್ನು ನಾವು ಕರೆಂಟ್ ಅಂತ ಕರಿತೀವಿ. ಓಕೆ, ಕ್ವಾಂಟಿಟೇಟಿವ್ಲಿ ವಿ ಆರ್ ಡಿಫೈನಿಂಗ್ ದ ಎಲೆಕ್ಟ್ರಿಕ್ ಕರೆಂಟ್ ಇನ್ ದಿಸ್ ಮೆಥಡ್. ಸೊ ಲೆಟ್ ಅಸ್ ಕನ್ಸಿಡರ್ ಎ ಕಂಡಕ್ಟರ್, ಇನ್ ದಟ್ ಲೆಟ್ ಅಸ್ ಕನ್ಸಿಡರ್ ಎ ಕ್ರಾಸ್ ಸೆಕ್ಷನಲ್ ಏರಿಯಾ ವಿಚ್ ಇಸ್
perpendicular to the end of the conductor, what amount of charges will flow and what amount of time is considered, and that is referred to as electric current. Idana electric current anta karithivi. So idana define maadkolteve. So electric current is equals to total charges divided by total time. So idanna naavu electric current anta karithivi. So electric current na I enuva letter ninda denote maadteve. Therefore electric current I is equals to charges Q in the denote maadteve, time taken T in the denote maadteve. So alige current na formula enaitu, I is equals to Q divided by T. ಈಗ ಇದನ್ನು ಡಿಫೈನ್ ಮಾಡ್ಕೊಳ್ಳೋಣ. ಸೊ ವಾಟ್ ಈಸ್ ಎಲೆಕ್ಟ್ರಿಕ್ ಕರೆಂಟ್? ಹಾಗಾದರೆ ಎಲೆಕ್ಟ್ರಿಕ್ ಕರೆಂಟ್ ಅಂದ್ರೆ ಏನು? ಸೊ ಎಲೆಕ್ಟ್ರಿಕ್ ಕರೆಂಟ್ ಈಸ್ ದ ಅಮೌಂಟ್ ಆಫ್ ಚಾರ್ಜಸ್ ವಿತ್ ಇನ್ ಎ ಗಿವನ್ ಅಮೌಂಟ್ ಆಫ್ ಟೈಮ್. ಓಕೆ, ಕೊಟ್ಟಿರುವ ನಿಗದಿತ ಸಮಯದಲ್ಲಿ ಎಷ್ಟು ಪ್ರಮಾಣದ ಚಾರ್ಜಸ್ ಒಂದು ಏರಿಯಾದಿಂದ, ಒಂದು ಕ್ರಾಸ್ ಸೆಕ್ಷನಲ್ ಏರಿಯಾದಿಂದ ಪಾಸ್ ಆಗ್ತವೆ ಅದನ್ನ ಎಲೆಕ್ಟ್ರಿಕ್ ಕರೆಂಟ್ ಅಂತ ಕರಿತೀವಿ. ಸೊ ಅದರ್ವೈಸ್ ವಿ ಕ್ಯಾನ್ ಸಿಂಪ್ಲಿ ಡಿಫೈನ್, ಭಾಳ ಸರಳವಾಗಿ ಇದನ್ನ ಡಿಫೈನ್ ಮಾಡೋದಾದರೆ, ಎಲೆಕ್ಟ್ರಿಕ್ ಕರೆಂಟ್ ಇಸ್ ದ ರೇಷಿಯೋ, ಇಟ್ ಇಸ್ ದ ರೇಷಿಯೋ ಆಫ್ ಸೊ ಚಾರ್ಜಸ್ ಟು ದ ಗಿವನ್ ಟೈಮ್. ಸೊ ಇದನ್ನು ನಾವು ಎಲೆಕ್ಟ್ರಿಕ್ ಕರೆಂಟ್ ಅಂತೇಳಿ ಕರೀತೇವೆ, ಎಲೆಕ್ಟ್ರಿಕ್ ಕರೆಂಟ್. ಫಾರ್ ಎಕ್ಸಾಂಪಲ್, ನಾವು ಒಂದು ಎಕ್ಸಾಂಪಲ್ ಅಂತ ತೆಗೆದುಕೊಳ್ಳೋಣ. ಇಫ್ ಇಲ್ಲಿ ಎಷ್ಟು ಚಾರ್ಜಸ್ ಹೋಗ್ತಾ ಇದ್ದಾವೆ, ಎಷ್ಟು ಪ್ರಮಾಣದ ಚಾರ್ಜಸ್, ಲೆಟ್ ಮೀ ಸೇ ದ ಸಿಕ್ಸ್ ಕೂಲಂ, ಕೂಲಂ ಇಸ್ ದ ಯೂನಿಟ್ ಆಫ್ ಚಾರ್ಜ್, ಸಿಕ್ಸ್ ಕೂಲಂ ಆಫ್ ಚಾರ್ಜಸ್ ಆರ್ ಫ್ಲೋಯಿಂಗ್ ಥ್ರೂ ದಿಸ್ ಕ್ರಾಸ್ ಸೆಕ್ಷನಲ್ ಏರಿಯಾ ಇನ್ ದ ಗಿವನ್ ಟೈಮ್ T is equals to 2 second. 2 second nalli 6 coulomb nashtu charges ee ondu cross sectional area mukantara pass aagta ideve annodadre ee current eshtu ant helidre. So current I is equals to 6 coulomb divided by 2 second. Alge 2 1s are 2 3s are 3 coulomb per second. Eshtu current hogta ide? 3 ಕೂಲಂ ಪರ್ ಸೆಕೆಂಡ್. ಹಾಗಾದರೆ ಸೊ ಈ ಕರೆಂಟ್ಗೆ ಒಂದು ಎಸ್ ಐ ಯೂನಿಟ್ನ ನಾವು ಡಿನೋಟ್ ಮಾಡ್ಕೊಂಡಿದ್ದೇವೆ. ದಟ್ ಎಸ್ ಐ ಯೂನಿಟ್ ಈಸ್ ಕಾಲ್ಡ್ ಆಸ್ ಆ್ಯಂಪಿಯರ್. ಅದನ್ನ ನಾವು ಆ್ಯಂಪಿಯರ್ ಅಂತ ಕರಿತೇವೆ, ಕ್ಯಾಪಿಟಲ್ ಎ ಇಂದ ಡಿನೋಟ್ ಮಾಡ್ತೇವೆ. ಸೊ ದ ಕರೆಂಟ್ ಎಸ್ ಐ ಯೂನಿಟ್ ಈಸ್ ಆ್ಯಂಪಿಯರ್ ಆ್ಯಂಡ್ ಇಟ್ ಈಸ್ ಡಿನೋಟೆಡ್ ಬೈ ದ ಕ್ಯಾಪಿಟಲ್ ಲೆಟರ್ ಎ. ಹಾಗಾದರೆ ನಿಮಗೆ ಎಕ್ಸಾಮ್ನಲ್ಲಿ ಪ್ರಶ್ನೆ ಕೇಳ್ತಾರೆ, ಲೆಟ್ ಅಸ್ ಡಿಫೈನ್ ವಾಟ್ ಈಸ್ 1 ಆ್ಯಂಪಿಯರ್. 1 ಆ್ಯಂಪಿಯರ್ ಅಂದರೆ ಏನು, ಡಿಫೈನ್ ಮಾಡ್ಕೊಳ್ಳಿ ಅಂತೇಳಿ ನಿಮಗೆ ಕೇಳ್ತಾರೆ. ಸೊ ವಾಟ್ ಈಸ್ 1 ಆ್ಯಂಪಿಯರ್ ಅಂತ ನೋಡಿ, ಇಲ್ಲಿ 6 ಕೂಲಂಬ್ ಆಫ್ ಚಾರ್ಜ್ ಇತ್ತು 2 ಸೆಕೆಂಡ್ನಲ್ಲಿ. ಇಫ್ 1 ಆ್ಯಂಪಿಯರ್ ಡಿಫೈನ್ ಮಾಡ್ಕೊಳ್ಳೋದಾದರೆ, ಇಫ್ 1 ಕೂಲಂಬ್ ಆಫ್ ಚಾರ್ಜ್ ಸೊ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಇನ್ ಒನ್ ಸೆಕೆಂಡ್. ನೋಡಿ ಈ ಥರ ಐ ಇಸ್ ಈಕ್ವಲ್ಸ್ ಟು 1 ಕೂಲಂ ಡಿವೈಡೆಡ್ ಬೈ 1 ಸೆಕೆಂಡ್ ವಿಚ್ ಇಸ್ ಕಾಲ್ಡ್ ಆಸ್ 1 ಆ್ಯಂಪಿಯರ್. ಅಲ್ಲಿಗೆ ನಾವು 1 ಆ್ಯಂಪಿಯರ್ ಅಂತ ಕರಿತೀವಿ. ಸೊ ಲೆಟ್ ಅಸ್ ಡಿಫೈನ್ ವಾಟ್ ಈಸ್ 1 ಆ್ಯಂಪಿಯರ್. ಸೊ 1 ಆ್ಯಂಪಿಯರ್ ಇಸ್ ದಟ್ ಅಮೌಂಟ್ ಆಫ್ ಕರೆಂಟ್ ಇಫ್ 1 ಕೂಲಂಬ್ ಆಫ್ ಚಾರ್ಜ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಇನ್ 1 ಸೆಕೆಂಡ್. ಸೊ 1 ಕೂಲಂಬ್ ಆಫ್ ಚಾರ್ಜ್ 1 ಸೆಕೆಂಡ್ನಲ್ಲಿ ಹೋದರೆ ಈ ಕಂಡಕ್ಟರ್ ಮುಖಾಂತರ, ಆವಾಗ ಕರೆಂಟ್ ಎಷ್ಟು ಅಂತ ಹೇಳಿದ್ರೆ 1 ಆ್ಯಂಪಿಯರ್ ಈಸ್ ದ ಅಮೌಂಟ್ ಆಫ್ ಕರೆಂಟ್. ಸೊ ಎಸ್ ಐ ಯೂನಿಟ್ ಆಫ್ ಕರೆಂಟ್ ಈಸ್ ಕಾಲ್ಡ್ ಆಸ್ ಆ್ಯಂಪಿಯರ್, ಅದನ್ನ ಆ್ಯಂಪಿಯರ್ ಅಂತ ಕರಿತೇವೆ. ಸೊ ನೆಕ್ಸ್ಟ್ ಎಸ್ ಐ ಯೂನಿಟ್ ಕಂಡು ಹೇಳಿದ್ವಿ. ನೆಕ್ಸ್ಟ್ ಈಸ್ ದ ಕರೆಂಟ್ ಈಸ್ ಸ್ಕೇಲಾರ್ ಆರ್ ವೆಕ್ಟಾರ್. ಸೊ ಇಟ್ ಈಸ್ ಯು ನೋ ಇಟ್ ಈಸ್ ಅ ಸ್ಕೇಲಾರ್ ಕ್ವಾಂಟಿಟಿ, ಯಾಕಂದರೆ ಇದು ಸ್ಕೇಲಾರ್ ಎಡಿಷನ್ನ ಸಪೋರ್ಟ್ ಮಾಡ್ತಕ್ಕಂಥದ್ದು, ಹಾಗಾಗಿ ಇದನ್ನು ನಾವು ಸ್ಕೇಲಾರ್ ಕ್ವಾಂಟಿಟಿ ಅಂತ ಕರಿತೇವೆ. ಸೊ ದ ಕರೆಂಟ್, ಎಲೆಕ್ಟ್ರಿಕ್ ಕರೆಂಟ್ ಈಸ್ ಅ ಸ್ಕೇಲಾರ್ ಕ್ವಾಂಟಿಟಿ ಆಸ್ ಇಟ್ ಸಪೋರ್ಟ್ಸ್ ದಿ ಸ್ಕೇಲಾರ್ ಎಡಿಷನ್, ಹೆನ್ಸ್ ಇಟ್ ಈಸ್ ಅ ಸ್ಕೇಲಾರ್ ಕ್ವಾಂಟಿಟಿ. ಆ್ಯಂಡ್ ಆಲ್ಸೋ ದ ಬ್ರ್ಯಾಂಚಸ್, ಇಫ್ ದ ಕರೆಂಟ್, ನೋಡಿ ಇಲ್ಲಿ ಒಂದು ಕರೆಂಟ್ ಇಲ್ಲಿ ಹರಿತಾ ಇದೆ ಒಂದು ಬ್ರ್ಯಾಂಚ್ನಲ್ಲಿ ಅಂದರೆ,
the angle between the current flowing through another branch does not affect the total current. So ಇಲ್ಲಿ ಎಷ್ಟೋ ಕರೆಂಟ್ ಹೋಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಎಷ್ಟೋ 5 ಆಂಪಿಯರ್ ಅಷ್ಟು ಕರೆಂಟ್. ಸೊ ಇಲ್ಲಿ ಎಷ್ಟೋ ಕರೆಂಟ್ 3 ಆಂಪಿಯರ್ ಅಷ್ಟು ಕರೆಂಟ್ ಹೋಗ್ತಾ ಇದೆ, ಇಲ್ಲಿ 2 ಆಂಪಿಯರ್ ಅಷ್ಟು ಕರೆಂಟ್ ಹೋಗ್ತಾ ಇದೆ. ಸೊ ದಿಸ್ ಆ್ಯಂಗಲ್, ಈ ಆ್ಯಂಗಲ್ ಇರ್ತದಲ್ಲ ಬ್ರಾಂಚ್ನ ನಡುವೆ, ಇಫ್ ಯು ಚೇಂಜ್ ದ ಆ್ಯಂಗಲ್ ದ ಕರೆಂಟ್ ಟೋಟಲ್ ಕರೆಂಟ್ ಡಸ್ ನಾಟ್ ಎಫೆಕ್ಟೆಡ್. ಹಾಗಾಗಿ ಇದನ್ನು ನಾವು ಸ್ಕೇಲಾರ್ ಕ್ವಾಂಟಿಟಿ ಅಂತಲೂ ಕರ್ಕೊಳ್ಬೋದು, ಅಥವಾ ಇಟ್ ಸಪೋರ್ಟ್ಸ್ ದ ಸ್ಕೇಲಾರ್ ಎಡಿಷನ್, ಹಾಗಾಗಿ ಇದನ್ನ ಸ್ಕೇಲಾರ್ ಕ್ವಾಂಟಿಟಿ ಅಂತನಾದರೂ ನಾವು ಕರ್ಕೋಬೋದು. ಓಕೆ, ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಪಾಯಿಂಟ್ನ ನಿಮಗೆ ಹೇಳೋದಿದೆ, ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್. ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ನ ನಾನಿಲ್ಲೇ ನಿಮಗೆ ಬರೀತೇನೆ, ಇಲ್ಲಿ ಬರೀತೇನೆ ನೋಡಿ. ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಒಂದು ಕಂಡಕ್ಟರ್ನಲ್ಲಿ ಆಲ್ವೇಸ್ ಪಾಸಿಟಿವ್ ಟು ನೆಗೆಟಿವ್. ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಆಲ್ವೇಸ್ ಪಾಸಿಟಿವ್ ಟು ನೆಗೆಟಿವ್. ಅಥವಾ ನಾನು ಆಗಲೇ ಹೇಳ್ದಂಗೆ ಇದನ್ನು ಈ ರೀತಿ ನೆನ್ಪಿಟ್ಕೊಳ್ಬೇಕು. ಸೊ ಎಲೆಕ್ಟ್ರಿಕ್ ಕರೆಂಟ್ ಡೈರೆಕ್ಷನ್ ಈಸ್ ಆಲ್ವೇಸ್ ದ ಅಪೋಸಿಟ್ ಡೈರೆಕ್ಷನ್ ಟುವರ್ಡ್ಸ್ ಆಫ್ ದಿ ಎಲೆಕ್ಟ್ರಾನ್ ಫ್ಲೋ. ಎಲೆಕ್ಟ್ರಾನ್ ಫ್ಲೋನ ವಿರುದ್ಧ ದಿಕ್ಕಿನಲ್ಲಿ ನಾವು ಕರೆಂಟ್ ಡೈರೆಕ್ಷನ್ನ ತೆಗೆದುಕೊಳ್ಳುತ್ತೇವೆ. ಸೊ ದಟ್ ಈಸ್ ಕಾಲ್ಡ್ ಆಸ್ ಕನ್ವೆಕ್ಷನಲ್ ಡೈರೆಕ್ಷನ್ ಆಫ್ ಕರೆಂಟ್. ಓಕೆ, ಸೊ ಪಾಸಿಟಿವ್ ಚಾರ್ಜಸ್ಗಳ ಮೂಮೆಂಟ್ನ ನಾವು ಕರೆಂಟ್ ಡೈರೆಕ್ಷನ್ ಅಂತ ತೆಗೆದುಕೊಂಡಿದ್ದೇವೆ. ಬಟ್ ಆ್ಯಕ್ಚುಲಿ ದ ಪಾಸಿಟಿವ್ ಚಾರ್ಜಸ್ ಡಸ್ ನಾಟ್ ಮೂವ್ ಇನ್ ದ ಸಾಲಿಡ್ಸ್. ಸೊ ಹಂಗಾಗಿ ನಾವು ಅದನ್ನು ಈ ರೀತಿ ಡಿಫೈನ್ ಮಾಡ್ಕೊಂಡಿದ್ದೇವೆ, ದ ಎಲೆಕ್ಟ್ರಾನ್ ಫ್ಲೋ ಇದೆಯಲ್ಲ, ಎಲೆಕ್ಟ್ರಾನ್ ಫ್ಲೋನ ವಿರುದ್ಧ ದಿಕ್ಕಿನಲ್ಲಿ ಕರೆಂಟ್ನ ಡೈರೆಕ್ಷನ್ ಇರುತ್ತೆ ಅಂತ ನಾವು ಹೇಳಿದ್ದೇವೆ. ಸೊ ಟೋಟಲಿ ದ ಕಾನ್ಸೆಪ್ಟ್ ಈಸ್ ವೆರಿ ಕ್ಲಿಯರ್. ಇಲ್ಲಿ ಈ ಕಾನ್ಸೆಪ್ಟ್ನಲ್ಲಿ ಕನ್ಕ್ಲೂಷನ್ಗೆ ಬಂದ್ಬಿಡ್ತೇನೆ. ಸೊ ಐ ಹ್ಯಾವ್ ಡಿಫೈನ್ಡ್ ದ ಕರೆಂಟ್. ವಾಟ್ ಈಸ್ ಕರೆಂಟ್? ಕರೆಂಟ್ ಇಸ್ ದ ರೇಷಿಯೋ ಆಫ್ ಟೋಟಲ್ ಅಮೌಂಟ್ ಆಫ್ ಚಾರ್ಜಸ್ ಟು ದ ಟೋಟಲ್ ಟೈಮ್ ಟೇಕನ್. ಎಷ್ಟು ಪ್ರಮಾಣದ ಕರೆಂಟ್ ಒಂದು ನಿರ್ದಿಷ್ಟ ಏರಿಯಾದ ಮುಖಾಂತರ ಹೋಯಿತು ಗಿವನ್ ಟೈಮ್ನಲ್ಲಿ, ನಿರ್ದಿಷ್ಟ ಸಮಯದಲ್ಲಿ ಅನ್ನೋದನ್ನು ನಾವು ಕರೆಂಟ್ ಅಂತ ಹೇಳಿ ಕರೀತೇವೆ. ಸೊ ಕರೆಂಟ್ನ ಆ್ಯಂಪಿಯರ್ ಎಸ್ ಐ ಯೂನಿಟ್ನಲ್ಲಿ ನಾವು ಮೆಷರ್ ಮಾಡ್ತೇವೆ. ಸೊ ವಾಟ್ ಈಸ್ 1 ಆ್ಯಂಪಿಯರ್ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು ಎಕ್ಸಾಮ್ನಲ್ಲಿ. ಇಫ್ 1 ಕೂಲಂಬ್ ಆಫ್ ಚಾರ್ಜ್ ಫ್ಲೋಯಿಂಗ್ ಥ್ರೂ ಎ ಕಂಡಕ್ಟರ್ ಇನ್ 1 ಸೆಕೆಂಡ್, ದೆನ್ ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಇಸ್ ಸೆಟ್ ಟು ಬಿ 1 ಆ್ಯಂಪಿಯರ್. ಆ್ಯಂಡ್ ಕರೆಂಟ್ ಅಂದರೆ ಎಲೆಕ್ಟ್ರಿಕ್ ಕರೆಂಟ್ ಇಸ್ ಅ ಸ್ಕೇಲಾರ್ ಕ್ವಾಂಟಿಟಿ ಅಂಥೇಳಿ ಡಿಫೈನ್ ಮಾಡ್ಕೊಂಡಿದ್ದೀವಿ. ಇದಾದಮೇಲೆ ಇನ್ನೊಂದು ನಿಮಗೆ ಕರೆಂಟ್ನಲ್ಲಿ ಡೆಫಿನಿಷನ್ ಬರೋದಿದೆ. ಸೊ ದ್ಯಾಟ್ ಈಸ್ ಇನ್ಸ್ಟ್ಯಾಂಟೇನಿಯಸ್ ಕರೆಂಟ್ ಅಂತೇಳಿ ಒಂದು ಡೆಫಿನಿಷನ್ ಬರುತ್ತೆ. ಸೊ ಅದನ್ನು ನೋಡೋಣ, ವಾಟ್ ಈಸ್ ಇನ್ಸ್ಟ್ಯಾಂಟೇನಿಯಸ್ ಕರೆಂಟ್ ಅಂತ. ಅದಾದ ನಂತರ ನೆಕ್ಸ್ಟ್ ಕಾನ್ಸೆಪ್ಟ್ಗಳಿಗೆ ಹೋಗೋಣ. ಓಕೆ, ಇನ್ಸ್ಟ್ಯಾಂಟೇನಿಯಸ್ ಕರೆಂಟ್. ಇನ್ಸ್ಟ್ಯಾಂಟೇನಿಯಸ್ ಕರೆಂಟ್ ಅಂದರೆ ಹೆಸರಲ್ಲೇ ಇದೆ, ದ ಕರೆಂಟ್ ಅಟ್ ದಟ್ ಇನ್ಸ್ಟೆಂಟ್. ಆ ಇನ್ಸ್ಟೆಂಟ್ನಲ್ಲಿ, ಆ ಕ್ಷಣದಲ್ಲಿ ಒಂದು ಕಂಡಕ್ಟರ್ ಮುಖಾಂತರ ಹೋದಂಥ ಕರೆಂಟ್, ಆ ಕ್ಷಣ ಅಂದರೆ ದ ಟೈಮ್ ವಿಚ್ ಇಸ್ ಗಿವನ್ ಫಾರ್ ದ ಫ್ಲೋ ಆಫ್ ಕರೆಂಟ್ ಈಸ್ ವೆರಿ ಲೆಸ್. ಎಷ್ಟು ಲೆಸ್ ಇರುತ್ತೆ ಅಂದರೆ ದ ಟೈಮ್ ಲಿಮಿಟ್ ಈಸ್ ನಿಯರ್ 0, ಇಟ್ ಈಸ್ ಟೆಂಡಿಂಗ್ ಟು 0, ಅದು 0 ಹತ್ತಿರದಲ್ಲಿರುತ್ತೆ. ಅಷ್ಟು ಸಣ್ಣ ಪ್ರಮಾಣದ ಸಮಯದಲ್ಲಿ ಎಷ್ಟು ಪ್ರಮಾಣದ ಕರೆಂಟ್ ಹೋಯಿತು, ವಾಟ್ ಈಸ್ ದ ಆವ್ರೇಜ್ ಅಮೌಂಟ್ ಆಫ್ ಕರೆಂಟ್ ಟು ದ ಟೈಮ್ ಟೇಕನ್ ಆ್ಯಂಡ್ ದ್ಯಾಟ್ ಟೈಮ್ ಈಸ್ ವೆರಿ ಲೆಸ್, ಅಂಥ ಸಂದರ್ಭದಲ್ಲಿ ಎಷ್ಟು ಕರೆಂಟ್ ಹೋಯಿತು ಅದನ್ನು ನಾವು ಇನ್ಸ್ಟ್ಯಾಂಟೇನಿಯಸ್ ಕರೆಂಟ್ ಅಂತ ಕರೀತೀವಿ. ಇನ್ಸ್ಟ್ಯಾಂಟೇನಿಯಸ್, ಆ ಕ್ಷಣದಲ್ಲಿ ಹೋದಂಥ ಕರೆಂಟ್, ಆ ಕಂಡಕ್ಟರ್ನಲ್ಲಿ ಆ ಕ್ಷಣದಲ್ಲಿ ಪಾಸ್ ಆದಂಥ ಕರೆಂಟ್. ಆ ಕ್ಷಣ ಅಂದರೆ ಆ ಸಮಯ ತುಂಬ ಕಡಿಮೆ ಇರುತ್ತೆ, ನಿಯರ್ ಟು 0. ಸೊ ಅದನ್ನು ನಾವು ಡಿಫೈನ್ ಮಾಡ್ಕೊಳ್ಳೋದಾದರೆ, ಸೊ ಐ ಈಸ್ ಈಕ್ವಲ್ಸ್ ಟು ಲಿಮಿಟ್ ಆಫ್ ಡೆಲ್ಟಾ ಟಿ ಟೆಂಡ್ಸ್ ಟು 0 ಡೆಲ್ಟಾ ಕ್ಯೂ ಡಿವೈಡೆಡ್ ಬೈ ಡೆಲ್ಟಾ ಟಿ ಅಂತೇಳಿ. ಓಕೆ, ಸೊ ದಿಸ್ ಇಸ್ ದ ಆವ್ರೇಜ್ ಅಮೌಂಟ್ ಆಫ್ ಕರೆಂಟ್ ವಿಚ್ ಇಸ್ ಫ್ಲೋಯಿಂಗ್ ಥ್ರೂ ಎ ಕಂಡಕ್ಟರ್. ದಿಸ್ ಇಸ್ ಆಫ್ ಲಿಮಿಟ್ ಆಫ್ ಆವ್ರೇಜ್ ಅಮೌಂಟ್ ಆಫ್ ಕರೆಂಟ್, ಲಿಮಿಟ್ ಆಫ್ ಆವ್ರೇಜ್ ಆಫ್ ಕರೆಂಟ್ ವಿಚ್ ಇಸ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಆ್ಯಸ್ ಡೆಲ್ಟಾ ಟಿ ಟೆಂಡ್ಸ್ ಟು 0 ಅಂಥೇಳಿ ಕರಿಬೋದು. ಅಥವಾ ಇಟ್ ಈಸ್ ಅ ಸ್ಮಾಲ್ ಅಮೌಂಟ್ ಆಫ್ ನೆಟ್ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಟು ದ ಸ್ಮಾಲ್ ಇಂಟರ್ವಲ್ ಆಫ್ ಟೈಮ್ ಆ್ಯಂಡ್ ದಟ್ ಇಂಟರ್ವಲ್ ಆಫ್ ಟೈಮ್ ಈಸ್ ಟೆಂಡಿಂಗ್ ಟು 0 ಅಂತನಾದರೂ ಕರಿಬೋದು. ಇಫ್ ಯು ಕ್ಯಾನ್ ಡಿಫೈನ್ ದಿಸ್ ಇನ್ ಯುವರ್ ವೇಸ್, ನಿಮ್ಮ ಅರ್ಥದಲ್ಲಿ ನೀವೇನಾದರೂ ಬರ್ಕೋಬೋದು, ಬಟ್ ಅರ್ಥ ಒಂದೇ ಆಗಿರಬೇಕು, ನಿಮ್ಮ ಶಬ್ದದಲ್ಲಿ ನೀವೇನಾದರೂ ಬರ್ಕೋಬೋದು. ಓಕೆ, ಐ ವಿಲ್ ರಿಪೀಟ್, ಇಟ್ ಈಸ್ ದ ಲಿಮಿಟ್ ಆಫ್ ಆವ್ರೇಜ್ ಕರೆಂಟ್. ಓಕೆ, ಇಟ್ ಈಸ್ ದ ಲಿಮಿಟ್ ಆಫ್ ಆವ್ರೇಜ್ AVG
current. Okay, it is the limit of average current where delta t tends to zero. So this is called as the current at that instant, athwa in the instantaneous current antheli karayutevu. So that is the definition of instantaneous current. Okay, let me go to the next concept. Mundina concept ge hogana. Okay, instantaneous current andre inno sari definition helodre that is the limit of average current as the delta t tends to zero. Okay, so next concept ge hogana. ಈಗ ನಾವು ಇಲ್ಲಿವರೆಗೂ ಏನೆಲ್ಲ ವಿಚಾರಗಳನ್ನು ಕಲ್ತ್ವಿ ಅಂದರೆ ಅಪ್ ಟು ನೌ ವಿ ಹ್ಯಾವ್ ಸ್ಟಡೀಡ್ ದ್ಯಾಟ್ ಇಫ್ ಅಂಡ್ ಓನ್ಲಿ ಇಫ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಇಸ್ ಪ್ರೆಸೆಂಟ್ ಬಿಟ್ವೀನ್ ದ ಎಂಡ್ಸ್ ದ ಕರೆಂಟ್ ವಿಲ್ ಫ್ಲೋ ಇಫ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಇಸ್ ಕೆಪ್ಟ್ ಕಾನ್ಸ್ಟೆಂಟ್ ದ ಕರೆಂಟ್ ವಿಲ್ ಫ್ಲೋ ಸ್ಟಡೀಲಿ ಓಕೆ ವಾಟ್ ಈಸ್ ಕರೆಂಟ್ ದ ಚಾರ್ಜಸ್ ಫ್ಲೋ ಥ್ರೂ ದ ಕಂಡಕ್ಟರ್ ಇನ್ ಗಿವನ್ ಅಮೌಂಟ್ ಆಫ್ ಟೈಮ್ ಸೊ ದಟ್ ಈಸ್ ಕರೆಂಟ್ ಸೊ ಅಲ್ಲಿ ಕರೆಂಟ್ ಅಂತಕ್ಕಂಥದ್ದು ಕಂಡಕ್ಟರ್ನಲ್ಲಿ ಫ್ಲೋ ಆಗುತ್ತೆ ಸೊ ಎಷ್ಟು ನಿಗದಿತ ಸಮಯದಲ್ಲಿ ಚಾರ್ಜ್ ಫ್ಲೋ ಆದ್ರೆ ಕರೆಂಟ್ ಅಂತ ಕರೀತೇವೆ ಅಂತ ಈಗ ನಮ್ಮ ಪ್ರಶ್ನೆ ಹೌ ಡಸ್ ದ ಕರೆಂಟ್ ಫ್ಲೋ ಹೌ ಡಸ್ ದ ಚಾರ್ಜಸ್ ಫ್ಲೋ ಹೌ ಡಸ್ ದ ಕರೆಂಟ್ ಫ್ಲೋ ಇನ್ ದ ಕಂಡಕ್ಟರ್ ದಟ್ ಈಸ್ ಅವರ್ ಕ್ವೆಶನ್ ನೋಡೋಣ ನನ್ನ ಈ ಕಾನ್ಸೆಪ್ಟ್ನ ಈ ಕಲಿಯೋಣ ವಾಟ್ ಈಸ್ ದಟ್ ಹೌ ಡಸ್ ದ ಕರೆಂಟ್ ಫ್ಲೋ ಇನ್ ಎ ಕಂಡಕ್ಟರ್ ಹಾಗಾದರೆ ಒಂದು ಕಂಡಕ್ಟರ್ನಲ್ಲಿ ಕರೆಂಟ್ ಯಾವ ರೀತಿ ಫ್ಲೋ ಆಗುತ್ತೆ ಅಂತೇಳಿ ಓಕೆ ಸೊ ಕಂಡಕ್ಟರ್ ಅಂದರೆ ಮೂರು ಥರ ಕಂಡಕ್ಟರ್ಗಳು ಬರ್ತದೆ ಸೊ ಕೆಲವಷ್ಟು ಕಂಡಕ್ಟರ್ ಅಂದರೆ ಕಂಡಕ್ಟರ್ ಹೇಳೋದಕ್ಕಿಂತ ಮುಂಚೆ ಚಾರ್ಜಸ್ ಫ್ಲೋಯಿಂಗ್ ಥ್ರೂ ಎ ಕಂಡಕ್ಟರ್ ಸೊ ಫ್ಲೋಯಿಂಗ್ ಚಾರ್ಜಸ್ ಕಾನ್ಸ್ಟಿಟ್ಯೂಟ್ ಕರೆಂಟ್ ಸೊ ಚಾರ್ಜಸ್ ಒಂದು ಕಂಡಕ್ಟರ್ನಲ್ಲಿ ಫ್ಲೋ ಆದರೆ ಅದನ್ನ ಎಲೆಕ್ಟ್ರಿಕ್ ಕರೆಂಟ್ ಅಂತ ಕರಿತೀವಿ ಸೊ ಕಂಡಕ್ಟರ್ಸ್ ಮೂರು ರೀತಿ ಬರುತ್ತೆ ಒನ್ ಈಸ್ ಸಾಲಿಡ್ ಆ್ಯಂಡ್ ಅನದರ್ ಒನ್ ಈಸ್ ಲಿಕ್ವಿಡ್ ಕಂಡಕ್ಟರ್ ಆ್ಯಂಡ್ ಅನದರ್ ಒನ್ ಈಸ್ ಗೇಷಿಯಸ್ ಕಂಡಕ್ಟರ್ ಈ ಸಾಲಿಡ್ ಕಂಡಕ್ಟರ್ನಲ್ಲಿ ದ ಪಾಸಿಟಿವ್ ಚಾರ್ಜಸ್ ವಿಲ್ ನಾಟ್ ಫ್ಲೋ ಓನ್ಲಿ ನೆಗೆಟಿವ್ ಚಾರ್ಜಸ್ ಫ್ಲೋ ದಟ್ ಈಸ್ ಕಾಲ್ಡ್ ಎಲೆಕ್ಟ್ರಾನ್ಸ್ ಎಲೆಕ್ಟ್ರಾನ್ಸ್ ಆರ್ ದ ಮೆಜಾರಿಟಿ ನಾಟ್ ಮೆಜಾರಿಟಿ ಎಲೆಕ್ಟ್ರಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್ ಸಾಲಿಡ್ಸ್ನ ಕೇಸ್ನಲ್ಲಿ ಬಂದಾಗ ಎಲೆಕ್ಟ್ರಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್ ಅದೇ ರೀತಿ ಲಿಕ್ವಿಡ್ ಕಂಡಕ್ಟರ್ ಅಂದರೆ ಎಲೆಕ್ಟ್ರೋಲೈಟ್ ಸೊಲ್ಯೂಷನ್ನ ನೀವು ತೆಗೆದುಕೊಂಡ ಸಂದರ್ಭದಲ್ಲಿ ಪಾಸಿಟಿವ್ ಅಯಾನ್ಸ್ ಮತ್ತು ನೆಗೆಟಿವ್ ಅಯಾನ್ಸ್ ಮೂಮೆಂಟ್ ಆಗ್ತಾವೆ ಪಾಸಿಟಿವ್ ಅಯಾನ್ಸ್ಗಳಾದರೂ ಆಗಿರ್ಬೋದು ನೆಗೆಟಿವ್ ಅಯಾನ್ಸ್ಗಳಾದರೂ ಆಗಿರ್ಬೋದು ಟೋಟಲಿ ಪಾಸಿಟಿವ್ ಚಾರ್ಜಸ್ ಅಥವಾ ನೆಗೆಟಿವ್ ಚಾರ್ಜಸ್ ಫ್ಲೋ ಇನ್ ದ ಲಿಕ್ವಿಡ್ ಮೀನ್ಸ್ ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್ ಕಾನ್ಸ್ಟಿಟ್ಯೂಟ್ ಕರೆಂಟ್ ಸೊ ಅದೇ ಥರ ಇನ್ ಗೇಷಿಯಸ್ ಕಂಡಕ್ಟರ್ ಇನ್ ಗೇಷಿಯಸ್ ಕಂಡಕ್ಟರ್ ಗೇಷಿಯಸ್ ಕಂಡಕ್ಟರ್ನಲ್ಲಿ ನಮಗೆ ಪಾಸಿಟಿವ್ ಅಯಾನ್ಸ್ ಆದರೂ ಆಗಿರ್ಬೋದು ಅಥವಾ ಎಲೆಕ್ಟ್ರಾನ್ಸ್ ಆದರೂ ಆಗಿರ್ಬೋದು ದೇ ಫ್ಲೋ ಇನ್ ದ ಗೇಷಿಯಸ್ ಕಂಡಕ್ಟರ್ ಡಿಸ್ಚಾರ್ಜ್ ಟ್ಯೂಬ್ ಆ ಥರದ್ದು ಅವುಗಳನ್ನು ನಾವು ಗೇಷಿಯಸ್ ಕಂಡಕ್ಟರ್ ಅಂತ ಕನ್ಸಿಡರ್ ಮಾಡ್ತೇವೆ ಸೊ ಇವುಗಳು ಫ್ಲೋ ಆಗಿ ನಮಗೆ ಕರೆಂಟನ್ನು ಜನರೇಟ್ ಅಥವಾ ಕಾನ್ಸ್ಟಿಟ್ಯೂಟ್ ಮಾಡ್ತವೆ ಟೋಟಲಿ ಇನ್ ಸಾಲಿಡ್ಸ್ ಎಲೆಕ್ಟ್ರಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್ ಇನ್ ಲಿಕ್ವಿಡ್ ಪಾಸಿಟಿವ್ ಅಯಾನ್ಸ್ ಆ್ಯಂಡ್ ನೆಗೆಟಿವ್ ಅಯಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್ ಇನ್ ದ ಗೇಷಿಯಸ್ ಕಂಡಕ್ಟರ್ ಸೊ ನೆಗೆಟಿವ್ ಅಯಾನ್ ಸಾರಿ ಪಾಸಿಟಿವ್ ಅಯಾನ್ಸ್ ಆ್ಯಂಡ್ ಎಲೆಕ್ಟ್ರಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್ ದೇ ವಿಲ್ ಫ್ಲೋ ಇನ್ ದ ರೆಸ್ಪೆಕ್ಟಿವ್ ಕಂಡಕ್ಟರ್ಸ್ ರೆಸ್ಪೆಕ್ಟಿವ್ ಟೈಪ್ ಆಫ್ ಕಂಡಕ್ಟರ್ಸ್ ಟು ಕನ್ಸ್ಟಿಟ್ಯೂಟ್ ಕರೆಂಟ್ ಕರೆಂಟನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕಂದ್ರೆ ಸೊ ಇವುಗಳು ಫ್ಲೋ ಆಗಬೇಕು ರೆಸ್ಪೆಕ್ಟಿವ್ ಕಂಡಕ್ಟರ್ಸ್ನಲ್ಲಿ ಹಾಗಾದರೆ ಸಾಲಿಡ್ಗೆ ಬಂದ್ಬಿಡ್ತೇನೆ ಓಕೆ ಲೆಟ್ ಮಿ ಕಮ್ ಟು ದ ಸಾಲಿಡ್ ಈ ಸಾಲಿಡ್ನಲ್ಲಿ ದಿ ಚಾರ್ಜಸ್ ಆರ್ ಯುನೋ ದ ಎಲೆಕ್ಟ್ರಾನ್ಸ್ ಆ್ಯಂಡ್ ಆಟಮ್ಸ್ ಆರ್ ಬೌಂಡೆಡ್ ಸೊ ವೆಲ್ ಸೊ ಆಟಮ್ಸ್ ಅಥವಾ ಮಾಲಿಕ್ಯೂಲ್ಗಳು ಬೌಂಡ್ ಆಗಿರ್ತವೆ ದೇ ಆರ್ ನಾಟ್ ಫ್ರೀ ಆಟಮ್ಸ್ ಅಥವಾ ಮಾಲಿಕ್ಯೂಲ್ಸ್ಗಳು ದೇ ಆರ್ ನಾಟ್ ಫ್ರೀ ಬಟ್ ಸಮ್ ಎಲೆಕ್ಟ್ರಾನ್ಸ್ ಆರ್ ಫ್ರೀ ಟು ಮೂವ್ ಕೆಲವಷ್ಟು ಎಲೆಕ್ಟ್ರಾನ್ಗಳು ಮೂವ್ ಆಗೋದಕ್ಕೆ ಫ್ರೀ ಆಗಿ ಇರ್ತಕ್ಕಂಥ ಎಲೆಕ್ಟ್ರಾನ್ಗಳು ನಮಗೆ ಆಟಮ್ಸ್ನಲ್ಲಿ ಸಿಗ್ತವೆ ಆಟಮ್ಸ್ ಅಥವಾ ಮಾಲಿಕ್ಯೂಲ್ಸ್ನಲ್ಲಿ ಸಿಗ್ತವೆ ಇವುಗಳು ತಮ್ಮಷ್ಟಕ್ಕೆ ತಾವೇ ಒಂದು ಕಡೆಯಿಂದ ಇನ್ನೊಂದು ಎಂಡ್ಗೆ ಮೂವ್ ಆಗಿ ಮತ್ತು ಕರೆಂಟನ್ನು ಜನರೇಟ್ ಮಾಡಲ್ಲ ಇವಕ್ಕೆ ನಾವೇನು ಮಾಡಬೇಕಾದ್ರೆ ಆ್ಯಸ್ ವಿ ಹ್ಯಾವ್ ಡಿಸ್ಕಸ್ಡ್ ಅರ್ಲಿಯರ್ ವಿ ಹ್ಯಾವ್ ಟು ಪ್ಲೇಸ್ ಎ ಪೊಟೆನ್ಷಿಯಲ್ ಡಿಫರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್
ಸೊ ಕಂಡಕ್ಟರ್ನ ತುದಿಗಳಲ್ಲಿ ಎಂಡ್ಸ್ಗಳಲ್ಲಿ ನಾವು ಒಂದು ಪೊಟೆನ್ಷಿಯಲ್ ಡಿಫರೆನ್ಸನ್ನು ಕ್ರಿಯೇಟ್ ಮಾಡಬೇಕು ಇಫ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಇಸ್ ಕ್ರಿಯೇಟೆಡ್ ಅಟ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ ದೆನ್ ದ ಎಲೆಕ್ಟ್ರಾನ್ಸ್ ಈಸಿಲಿ ಪಾಸ್ ಓವರ್ ದ ಕಂಡಕ್ಟರ್ ಹಾಗಾಗಿ ಎಲೆಕ್ಟ್ರಾನ್ಸ್ಗಳು ಪಾಸ್ ಆಗ್ತವೆ ಸೊ ಆವಾಗ ಎಲೆಕ್ಟ್ರಾನ್ಗಳು ಒಂದು ತುದಿಯಿಂದ ಇನ್ನೊಂದು ತುದಿಗೆ ಪಾಸ್ ಆಗಿ ಕರೆಂಟನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತವೆ ಇನ್ ದ ಕಂಡಕ್ಟರ್ ಯಾವಾಗ ಅಂದರೆ ಇಫ್ ಆ್ಯಂಡ್ ಓನ್ಲಿ ಇಫ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಇಸ್ ಕ್ರಿಯೇಟೆಡ್ ಅಕ್ರಾಸ್ ದ ಎಂಡ್ಸ್ ಇನ್ ದ ಸಾಲಿಡ್ಸ್ ಇನ್ ದ ಸಾಲಿಡ್ಸ್ ಆಗಲಿ ಲಿಕ್ವಿಡ್ ಆಗಲಿ ಗೇಷಸ್ ಆಗಲಿ ಪೊಟೆನ್ಷಿಯಲ್ ಡಿಫರೆನ್ಸ್ ಕೊಡಬೇಕಾಗಿದ್ದೆ ಬಟ್ ಇನ್ ಸಾಲಿಡ್ಸಲ್ಲಿ ಎಲೆಕ್ಟ್ರಾನ್ಗಳು ಮೂವ್ ಆಗ್ತವೆ ಓಕೆ ಅದೇ ಥರ ಎಲೆಕ್ಟ್ರಾನ್ಸ್ಗಳು ಮೂವ್ ಆಗ್ತವೆ ಹಾಗಾದರೆ ಈ ಇನ್ ದ ಆಬ್ಸೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಎಲೆಕ್ಟ್ರಿಕ್ ಫೀಲ್ಡ್ನ ಆಬ್ಸೆನ್ಸ್ನಲ್ಲಿ ಹಾಗಾದರೆ ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಇತ್ತು ಎಲೆಕ್ಟ್ರಾನ್ಸ್ಗಳು ಈ ಕಡೆಯಿಂದ ಈ ಕಡೆಗೆ ಮೂವ್ ಆದವು ಬಟ್ ವಿತೌಟ್ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗ್ತಾ ಇರುತ್ತೆ ಆ್ಯಕ್ಚುಲಿ ಅಂದರೆ ಸೊ ವಿತೌಟ್ ಎಲೆಕ್ಟ್ರಿಕ್ ಫೀಲ್ಡ್ ದ ಎಲೆಕ್ಟ್ರಾನ್ಸ್ ಆರ್ ರ್ಯಾಂಡಮ್ಲಿ ಮೂವಿಂಗ್ ಎಲೆಕ್ಟ್ರಾನ್ಗಳು ರ್ಯಾಂಡಮ್ ಆಗಿ ಮೂವ್ ಆಗ್ತಾ ಇರ್ತವೆ ಆ ಕಡೆಯಿಂದ ಈ ಕಡೆಗೆ ಈ ಕಡೆಯಿಂದ ಆ ಕಡೆಗೆ ದೆರ್ ಈಸ್ ನೋ ಎಲೆಕ್ಟ್ರಿಕ್ ಫೀಲ್ಡ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ ಸೊ ದೇರ್ ಫೋರ್ ದ ಎಲೆಕ್ಟ್ರಾನ್ ವಿಲ್ ನಾಟ್ ಗೇನ್ ದ ಪರ್ಫೆಕ್ಟ್ ಪ್ರಿಫರಬಲ್ ಡೈರೆಕ್ಷನ್ ಫಾರ್ ದ ಫ್ಲೋ ಓಕೆ ಪ್ರಿಫರಬಲ್ ಡೈರೆಕ್ಷನ್ ಇರೋದಿಲ್ಲ ಅವ್ರಿಗೆ ಫ್ಲೋ ಆಗಿ ರ್ಯಾಂಡಮ್ ಆಗಿ ಮೂವ್ ಆಗ್ತಿರ್ತವೆ ಸೊ ದೇರ್ ಫೋರ್ ಹಾಗಾಗಿ ದ ಎಲೆಕ್ಟ್ರಾನ್ಸ್ ಮೂವಿಂಗ್ ಇನ್ ದ ಫಾರ್ವರ್ಡ್ ಡೈರೆಕ್ಷನ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಮೂವಿಂಗ್ ಇನ್ ದ ಫಾರ್ವರ್ಡ್ ಡೈರೆಕ್ಷನ್ ಈಸ್ ಈಕ್ವಲ್ಸ್ ಟು ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಮೂವಿಂಗ್ ಇನ್ ದ ಬ್ಯಾಕ್ವರ್ಡ್ ಡೈರೆಕ್ಷನ್ ಸೊ ಮುಂದೆ ಎಷ್ಟು ಎಲೆಕ್ಟ್ರಾನ್ಸ್ಗಳು ಚಲನೆಗೊಳ್ಳುತ್ತೋ ಈ ಡೈರೆಕ್ಷನಲ್ಲೂ ಅದೇ ಟೈಪ್ ಅಮೌಂಟ್ ಆಫ್ ಎಲೆಕ್ಟ್ರಾನ್ಸ್ಗಳು ಚಲನೆಗೊಳ್ಳುತ್ತೆ ಹಾಗಾಗಿ ದ ಎಲೆಕ್ಟ್ರಾನ್ಸ್ ಪಾಸಿಂಗ್ ಓವರ್ ದಿಸ್ ಕಂಡಕ್ಟರ್ ವಿಲ್ ಬಿ ಝೀರೋ ಆ್ಯಸ್ ದ ಎಲೆಕ್ಟ್ರಾನ್ ಪಾಸಿಂಗ್ ಓವರ್ ವಿಲ್ ಬಿ ಝೀರೋ ದ ಕರೆಂಟ್ ಥ್ರೂ ದ ಕಂಡಕ್ಟರ್ ವಿಲ್ ಬಿಕಮ್ಸ್ ಝೀರೋ ಹಾಗಾಗಿ ಇದರಲ್ಲಿ ಕರೆಂಟನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಲ್ಲ ವಿ ವೋಂಟ್ ಎಕ್ಸ್ಪೀರಿಯನ್ಸ್ ದ ಕರೆಂಟ್ ಇನ್ ದ ಆಬ್ಸೆನ್ಸ್ ಆಫ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ಸ್ ಸೊ ಕಂಡಕ್ಟರ್ನಲ್ಲಿ ಪೊಟೆನ್ಷಿಯಲ್ ಡಿಫರೆನ್ಸ್ ಇಲ್ಲ ಅಂದರೆ ನಾವು ಕರೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ ಇವನ್ ದೋ ದ ಎಲೆಕ್ಟ್ರಾನ್ಸ್ ಮೂಮೆಂಟ್ ಈಸ್ ಪ್ರೆಸೆಂಟ್ ರ್ಯಾಂಡಮ್ಲಿ ಇನ್ ದ ಕಂಡಕ್ಟರ್ ಹಾಗಾಗಿ ಹಾಗಾದರೆ ಈ ಥರ ಪೊಟೆನ್ಷಿಯಲ್ ಡಿಫರೆನ್ಸ್ನ ಕೊಟ್ಟಾಗ ಯಾವ ರೀತಿ ಕರೆಂಟ್ ಕಾನ್ಸ್ಟಿಟ್ಯೂಟ್ ಆಗುತ್ತೆ ಅಂಥೇಳಿ ನೋಡೋಣ ಒಂದು ಎಕ್ಸಾಂಪಲ್ನ ತೆಗೆದುಕೊಂಡು ಲೆಟ್ ಮಿ ಟೇಕ್ ಒನ್ ಎಕ್ಸಾಂಪಲ್ ಓಕೆ ಸೊ ಲೆಟ್ ಅಸ್ ಟೇಕ್ ಒನ್ ಸಿಲಿಂಡ್ರಿಕಲ್ ಕಂಡಕ್ಟರ್ ಒಂದು ಸಿಲಿಂಡ್ರಿಕಲ್ ಕಂಡಕ್ಟರ್ನ ತೆಗೆದುಕೊಳ್ಳಿ ಲೆಟ್ ಅಸ್ ಟೇಕ್ ಒನ್ ಸಿಲಿಂಡ್ರಿಕಲ್ ಕಂಡಕ್ಟರ್ ಆಫ್ ಸಮ್ ರೇಡಿಯಸ್ ಆರ್ ಎಷ್ಟೋ ರೇಡಿಯಸ್ ಆರ್ ಇರುವಂಥ ಸಿಲಿಂಡ್ರಿಕಲ್ ಕಂಡಕ್ಟರ್ ಒಂದನ್ನು ತೆಗೆದುಕೊಳ್ಳಿ ಲೆಟ್ ಅಸ್ ಟೇಕ್ ಟೂ ಮೆಟಲ್ ಡಿಸ್ಕ್ಸ್ ಆಫ್ ಸೇಮ್ ರೇಡಿಯಸ್ ಅದೇ ರೇಡಿಯಸ್ ಇರುವಂತಹ ಎರಡು ಮೆಟಲ್ ಡಿಸ್ಕನ್ನು ತೆಗೆದುಕೊಳ್ಳಿ ಸೊ ಈ ಮೆಟಲ್ ಡಿಸ್ಕ್ ಒಂದಕ್ಕೆ ಪಾಸಿಟಿವ್ಲಿ ಚಾರ್ಜ್ನ ನೀವು ಪಾಸಿಟಿವ್ ಆಗಿ ಚಾರ್ಜ್ ಮಾಡಿ ಇನ್ನೊಂದಕ್ಕೆ ನೆಗೆಟಿವ್ ಚಾರ್ಜ್ನ ನೀವು ಕೊಡಿ ಮೀನ್ಸ್ ಪಾಸಿಟಿವ್ ಚಾರ್ಜ್ ಮೀನ್ಸ್ ಎಲೆಕ್ಟ್ರಾನ್ ಲೆಸ್ ಚಾರ್ಜ್ ನೆಗೆಟಿವ್ ಚಾರ್ಜ್ ಮೀನ್ಸ್ ಮೋರ್ ಎಲೆಕ್ಟ್ರಾನ್ ಚಾರ್ಜ್ನ ಕೊಡಿ ಸೊ ವೆನ್ ದೆ ಮೇಡ್ ಕಾಂಟ್ಯಾಕ್ಟ್ ಇವೆರಡನ್ನು ಇದರಾಗೆ ಕಾಂಟ್ಯಾಕ್ಟ್ ಮಾಡಿ ಅದರ ಅರ್ಥ ಸೊ ಇವೆರಡನ್ನು ಈ ಥರ ಎಂಡ್ಸ್ಗೆ ಟಚ್ ಮಾಡಿದಂಥ ಸಂದರ್ಭದಲ್ಲಿ ವಾಟ್ ಹ್ಯಾಪನ್ಸ್ ಈ ರೀತಿ ನೀವು ಟಚ್ ಮಾಡಿದ್ದೀರಿ ಅನ್ನೋದಾದರೆ ಓಕೆ ಸೊ ದೇರ್ ಫೋರ್ ಎನ್ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಸೆಟ್ ಅಪ್ ಇಲ್ಲಿ ಒಂದು ಎಲೆಕ್ಟ್ರಿಕ್ ಫೀಲ್ಡ್ ಜನರೇಟ್ ಆಗುತ್ತೆ ದಿಸ್ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಫ್ರಮ್ ಪಾಸಿಟಿವ್ ಎಂಡ್ ಟು ದ ನೆಗೆಟಿವ್ ಎಂಡ್ ಪಾಸಿಟಿವ್ ಇಂದ ನೆಗೆಟಿವ್ ಎಂಡ್ ಕಡೆಗೆ ಎಲೆಕ್ಟ್ರಿಕ್ ಫೀಲ್ಡ್ ಸೆಟ್ ಆಗುತ್ತೆ ನಮಗೆ ಬೇಸಿಕ್ ಪ್ರಿನ್ಸಿಪಲ್ ಗೊತ್ತಿದೆ ಏನು ಬೇಸಿಕ್ ಪ್ರಿನ್ಸಿಪಲ್ ಲೈಕ್ ಚಾರ್ಜಸ್ ರಿಪಲ್ ಈಚ್ ಅದರ್ ಅನ್ಲೈಕ್ ಚಾರ್ಜಸ್ ಅಟ್ರ್ಯಾಕ್ಟ್ ಈಚ್ ಅದರ್ ಅನ್ನೋ ಒಂದು ಬೇಸಿಕ್ ಪ್ರಿನ್ಸಿಪಲ್ ನಮಗೆ ಗೊತ್ತಿದೆ ಅದೇ ಬೇಸಿಕ್ ಪ್ರಿನ್ಸಿಪಲ್ನ ಆಧಾರದಲ್ಲಿ ಈ ನೆಗೆಟಿವ್ ಚಾರ್ಜಸ್ ಇರ್ತಾವಲ್ಲ ಈ ನೆಗೆಟಿವ್ ಚಾರ್ಜಸ್ ದೇ ಸ್ಟಾರ್ಟ್ಸ್ ಟು ಮೂವ್ ಟುವರ್ಡ್ಸ್ ದ ಪಾಸಿಟಿವ್ ಚಾರ್ಜ್ ಈ ಪಾಸಿಟಿವ್ ಚಾರ್ಜ್ ಕಡೆಗೆ ಮೂವ್ ಆಗೋದಕ್ಕೆ ಪ್ರಾರಂಭ ಮಾಡ್ತವೆ ಎಲ್ಲಿವರೆಗೆ ಮೂವ್ ಆಗ್ತವೆ ಅಂದರೆ ಅಂಟಿಲ್ ಆ್ಯಂಡ್ ಅನ್ಲೆಸ್ ದಿಸ್ ಬಿಕಮ್ ನ್ಯೂಟ್ರಲೈಸಸ್ ಅದು ನ್ಯೂಟ್ರಲೈಸ್ ಆಗೋವರೆಗೂ ಈ ಚಾರ್ಜ್ಗಳು ಫ್ಲೋ ಆಗ್ತವೆ ಮೀನ್ಸ್ ದ ಎಲೆಕ್ಟ್ರಾನ್ಸ್ ಆರ್ ಆಕ್ಸಿಲರೇಟೆಡ್ ಸೊ ಎಲೆಕ್ಟ್ರಾನ್ಸ್ಗಳು ಆಕ್ಸಿಲರೇಟ್ ಆಗ್ತವೆ ಯಾವ ಕಡೆಗೆ ಪಾಸಿಟಿವ್ ಎಂಡ್ ಕಡೆಗೆ ನ್ಯೂಟ್ರಲೈಸ್ ಮಾಡೋದಕ್ಕೆ ಸೊ ಅಥವಾ ಇದನ್ನ ಡ್ರಿಫ್ಟ್ ಆಫ್ ಎಲೆಕ್ಟ್ರಾನ್ಸ್ ಅಂತ ಕರಿತೀವಿ ಓಕೆ ವೆನ್ ದ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಸೆಟಪ್ ಇನ್ಸೈಡ್ ದ ಕಂಡಕ್ಟರ್ ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಪಾಸಿಟಿವ್ಲಿ ಚಾರ್ಜ್ಡ್ ಆಬ್ಜೆಕ್ಟ್ ಆ್ಯಂಡ್ ನೆಗೆಟಿವ್ಲಿ ಚಾರ್ಜ್ಡ್ ಆಬ್ಜೆಕ್ಟ್ ಅಟ್ ದ ಎಂಡ್ ಆ್ಯಂಡ್ ಡ್ಯೂ ಟು ದ ಎಲೆಕ್ಟ್ರಿಕ್ ಫೀಲ್ಡ್ ದ ಎಲೆಕ್ಟ್ರಾನ್ಸ್ ಆರ್ ಆಕ್ಸಿಲರೇಟೆಡ್ ವಿಚ್ ವಿ ಕ್ಯಾನ್ ಸೇ
drift of electron towards the positive end of the conductor to neutralize this positive material. So anta sandarbhadalli, so we can say the current is generated. Current antakantadu generate agide, current antakantadu constitute agide conductor nalli anta navu helteve. So if this current will be lost, ellivargu ee current irutte hagadre anta nimma prashne kelidre, elli yavaga idu neutralize agutho, yavaga illi eshtu positive ide ashte negative bandaga, illi eshtu positive irutho ashte negative barovargu ಮಾತ್ರ ಈ ಚಾರ್ಜಸ್ಗಳು ಫ್ಲೋ ಆಗ್ತವೆ, ಕರೆಂಟ್ ಅನ್ನೋದು ಇರುತ್ತೆ. ಯಾವಾಗ ಇದು ನ್ಯೂಟ್ರಲೈಸ್ ಆಗುತ್ತೋ ಅವಾಗ ನಮಗೆ ಚಾರ್ಜಸ್ ಫ್ಲೋ ಆಗಲ್ಲ, ಕರೆಂಟ್ ಅಂತಕ್ಕಂಥದ್ದು ಇರೋದಿಲ್ಲ. ಇದು ಯಾವಾಗಲೂ ಕರೆಂಟ್ ಇರಬೇಕು, ಕಾನ್ಸ್ಟ್ಯಾಂಟ್ ಆಗಿ ಕರೆಂಟ್ ಇರಬೇಕು ಅಂದರೆ ಈ ಕಂಡಕ್ಟರ್ಗೆ ನಾವೇನು ಮಾಡಬೇಕು, ವಿ ಹ್ಯಾವ್ ಟು ಕನೆಕ್ಟ್ ದ ಬ್ಯಾಟ್ರಿ. ಒಂದು ಬ್ಯಾಟ್ರಿನ ಕನೆಕ್ಟ್ ಮಾಡಬೇಕು. ಸೊ ಬ್ಯಾಟ್ರಿ ಕನೆಕ್ಟ್ ಮಾಡಿ ಇದರಲ್ಲಿ ಕಾನ್ಸ್ಟ್ಯಾಂಟ್ ಪೊಟೆನ್ಷಿಯಲ್ ಡಿಫ್ರೆನ್ಸ್, ಕಾನ್ಸ್ಟ್ಯಾಂಟ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ಮೇಂಟೈನ್ ಮಾಡಬೇಕು. ಇಫ್ ಯು ಮೇಂಟೈನ್ ದ ಕಾನ್ಸ್ಟ್ಯಾಂಟ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಟ್ ದ ಎಂಡ್ ಆಫ್ ದ ಕಂಡಕ್ಟರ್, ದ ಎಲೆಕ್ಟ್ರಾನ್ ಸ್ಟಾರ್ಟ್ಸ್ ಟು ಮೂವ್. ಸೊ ಇಫ್ ದ ಎಲೆಕ್ಟ್ರಾನ್ಸ್ ಆರ್ ಮೂವಿಂಗ್, ದೆನ್ ವಿ ಕ್ಯಾನ್ ಸೇ ದ ಕರೆಂಟ್ ಈಸ್ ಮೂವಿಂಗ್ ಅಪೋಸ್ ಟು ದ ಡೈರೆಕ್ಷನ್ ಆಫ್ ಎಲೆಕ್ಟ್ರಾನ್ ಫ್ಲೋ, ದೆನ್ ದ ಕರೆಂಟ್ ಈಸ್ ಪ್ರೆಸೆಂಟ್. ಎಲ್ಲಿವರೆಗೂ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇರೋವರೆಗೂ. ಟೋಟಲಿ in this constant we have, in this context we have studied, if the potential difference is constant then the current flow is constant, if the potential difference is varying the current is also varying, it lasts until the potential difference is present ant heli. Totally nimge illu ondu concept na nan helide, electrons are accelerated towards the positive end due to the presence of electric field ant heli. So that is called as drift of free electrons. ಇದನ್ನ ನಿಮಗೆ ಎಕ್ಸಾಮ್ನಲ್ಲಿ ಎಲ್ಲಾದರೂ ಕೇಳ್ಬೋದು, ಒನ್ ಮಾರ್ಕ್ಸಿಗೆ ವಾಟ್ ಈಸ್ ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಅಂತ. ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್, ಸೊ ವಾಟ್ ಈಸ್ ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಅಂತ ನಿಮಗೆ ಕೇಳಿದ್ರೆ, ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಇಸ್ ದ ಫೆನಾಮಿನನ್ ಆಫ್ ಆಕ್ಸಿಲರೇಷನ್ ಆಫ್ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಡ್ಯೂ ಟು ದ ಪ್ರೆಸೆನ್ಸ್, ಡ್ಯೂ ಟು ದ ಇನ್ಫ್ಲೂಯೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಎಲೆಕ್ಟ್ರಿಕ್ ಫೀಲ್ಡ್ನ ಇನ್ಫ್ಲೂಯೆನ್ಸಿಂದ ಎಲೆಕ್ಟ್ರಾನ್ಗಳು ಪಾಸಿಟಿವ್ ಎಂಡ್ ಕಡೆಗೆ ಆಕ್ಸಿಲರೇಟ್ ಆಗುವಂತಹ ಒಂದು ಕ್ರಿಯೆಯನ್ನು ನಾವೇನಂತ ಕರಿತೀವಿ, ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್. ಐ ವಿಲ್ ರಿಪೀಟ್ ದಿ ಸ್ಟೇಟ್ಮೆಂಟ್ ಒನ್ಸ್ ಅಗೈನ್, ವಾಟ್ ಈಸ್ ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್? ಸೊ ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ ಈಸ್ ದ ಆಕ್ಸಿಲರೇಷನ್ ಆಫ್ ದ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಡ್ಯೂ ಟು ದ ಪ್ರೆಸೆನ್ಸ್ ಆರ್ ದ ಡ್ಯೂ ಟು ದ ಇನ್ಫ್ಲೂಯೆನ್ಸ್ ಆಫ್ electric field. So that is drift of free electrons. So this is how the current flow in a conductor. The conductor nalli yav reethi current flow agutte andre ee reethi nalli. So alige nanu conclude maadibidtene idishtanna yenen helidene adna. So nodi conductor nalli ಮೂರು ಥರ, ಸಾಲಿಡ್ಸ್, ಲಿಕ್ವಿಡ್ ಮತ್ತು ಗ್ಯಾಸ್. ಸಾಲಿಡ್ಸ್ನಲ್ಲಿ ಎಲೆಕ್ಟ್ರಾನ್ಸ್ ಆರ್ ದ ಮೆಜಾರಿಟಿ ಚಾರ್ಜ್ ಕ್ಯಾರಿಯರ್, ಸಾರಿ ಚಾರ್ಜ್ ಕ್ಯಾರಿಯರ್ ಅಂತಲೇ ಅಂದ್ಕೊಳ್ಳಿ. ಸೊ ಲಿಕ್ವಿಡ್ ಅಂದರೆ ಎಲೆಕ್ಟ್ರೋಲೈಟ್ ಸೊಲ್ಯೂಷನ್ಸ್ನಲ್ಲಿ ಪಾಸಿಟಿವ್ ಅಯಾನ್ಸ್ ಅಥವಾ ನೆಗೆಟಿವ್ ಅಯಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್. ಇನ್ ದ ಗೇಷಿಯಸ್ ಕಂಡಕ್ಟರ್ ಲೈಕ್ ಡಿಸ್ಚಾರ್ಜ್ ಟ್ಯೂಬ್, ದಿ ಪಾಸಿಟಿವ್ ಅಯಾನ್ಸ್ ಆನ್ ದ ಎಲೆಕ್ಟ್ರಾನ್ಸ್ ಆರ್ ದ ಚಾರ್ಜ್ ಕ್ಯಾರಿಯರ್ಸ್. ಸೊ ಈ ಚಾರ್ಜ್ ಕ್ಯಾರಿಯರ್ಸ್ಗಳು ಆ ರೆಸ್ಪೆಕ್ಟಿವ್ ಕಂಡಕ್ಟರ್ಸ್ಗಳಲ್ಲಿ ಚಲನೆ ಮಾಡುವುದರ ಮುಖಾಂತರ ಕರೆಂಟ್ ಎನ್ನುವುದನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತವೆ. ಸೊ ಕರೆಂಟ್ ಎನ್ನುವುದು ಸಾಲಿಡ್ಸ್ಗೆ ಬಂದಂಥ ಸಂದರ್ಭದಲ್ಲಿ, ಇಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಅಪ್ಲೈಡ್ ದೆನ್ ದ ಎಲೆಕ್ಟ್ರಾನ್ಸ್ ವಿಲ್ ಮೂವ್ ಫ್ರಮ್ ದ ಪಾಸಿಟಿವ್ ಎಂಡ್ ಟು ದ ಸಾರಿ ನೆಗೆಟಿವ್ ಎಂಡ್ ಟು ದ ಪಾಸಿಟಿವ್ ಎಂಡ್, ಅದರ್ವೈಸ್ ದೇ ವಿಲ್ ನಾಟ್ ಫ್ಲೋ, ಅವು ಹರಿಯೋದಿಲ್ಲ, ಕರೆಂಟನ್ನು ಕಾನ್ಸ್ಟಿಟ್ಯೂಟ್ ಮಾಡೋದಿಲ್ಲ. In the absence of electric field, the electrons randomly moving inside the conductors. So therefore, the electrons moving in the forward direction is equals to the electron moving in the backward direction. Therefore, the electron flow will become zero, net electron flow. Therefore, there is no current. Artha aagtidya? The current will be there, only potential difference is there. Potential difference iddaga matra current irutte. Okay? So next concept ge hogana. I will go to the next concept. Next concept, ಈಗ ನಾವು ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಅಂತ ಕರೆದ್ವಿ. ಅದೇ ಥರ ಈ ಕಾನ್ಸೆಪ್ಟ್ನ ಹೆಸರು ಡ್ರಿಫ್ಟ್ ವೆಲಾಸಿಟಿ. ಸೊ ಡ್ರಿಫ್ಟ್ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಅಂದರೆ
ಎಲೆಕ್ಟ್ರಾನ್ ನ ಆಕ್ಸಿಲರೇಷನ್ ಪಾಸಿಟಿವ್ ಎಂಡ್ ಕಡೆಗೆ ಅಂತ. ಡ್ರಿಫ್ಟ್ ವೆಲಾಸಿಟಿ ಅಂದರೆ ಏನು ಅಂತ ಹೇಳಿ ನೋಡೋಣ ಒಂದು ಡೆಫಿನೇಷನ್. ಸೊ ಡ್ರಿಫ್ಟ್ ವೆಲಾಸಿಟಿ, ಸೊ ಡ್ರಿಫ್ಟ್ ವೆಲಾಸಿಟಿನ ನಾವು ವಿ ಸಫಿಕ್ಸ್ ಡಿ ಅಂಥೇಳಿ ನಾವು ಡಿನೋಟ್ ಮಾಡ್ತೇವೆ, ಡ್ರಿಫ್ಟ್ ವೆಲಾಸಿಟಿ. ಸೊ ಹಾಗಾದರೆ ವಾಟ್ ಈಸ್ ಡ್ರಿಫ್ಟ್ ವೆಲಾಸಿಟಿ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ. ನೋಡಿ, ಕಂಡಕ್ಟರ್ನಲ್ಲಿ ಈ ಕಂಡಕ್ಟರ್ನ ಎಂಡ್ಗಳನ್ನು ಬ್ಯಾಟ್ರಿಗೆ ಕನೆಕ್ಟ್ ಮಾಡೋಣ. ಓಕೆ, ಸೊ ಲೆಟ್ ಇಸ್ ಪ್ರೊಡ್ಯೂಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಟರ್ಮಿನಲ್ ಆ್ಯಂಡ್ ದೇರ್ ಫೋರ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಕ್ರಿಯೇಟ್ ಆಗೋದ್ರಿಂದ ಎಲೆಕ್ಟ್ರಾನ್ ಏನು ಮಾಡ್ತವೆ, ಎಲೆಕ್ಟ್ರಾನ್ ಸ್ಟಾರ್ಟ್ಸ್ ಟು ಡ್ರಿಫ್ಟ್ ಟುವರ್ಡ್ಸ್ ದ ಪಾಸಿಟಿವ್ ಎಂಡ್. ದೇರ್ ಫೋರ್ ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಕ್ರಿಯೇಟ್ ಆಯಿತು, ಎಲೆಕ್ಟ್ರಾನ್ಸ್ ಏನಾಗ್ತಾ ಹೋಗುತ್ತೆ, ಡ್ರಿಫ್ಟ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಯಾವುದು ಎಷ್ಟು ವೆಲಾಸಿಟಿನಲ್ಲಿ ಡ್ರಿಫ್ಟ್ ಆಗ್ತಾ ಹೋಗುತ್ತೆ ಅಂದರೆ, ಒಂದೊಂದು ಎಲೆಕ್ಟ್ರಾನ್ಗಳು ಒಂದೊಂದು ವೆಲಾಸಿಟಿನಲ್ಲಿ ಒಂದೊಂದು ಸಂದರ್ಭಕ್ಕೆ ತಕ್ಕಂಗೆ ಏನಾಗ್ತಾ ಹೋಗುತ್ತೆ, ಡ್ರಿಫ್ಟ್ ಆಗ್ತಾ ಹೋಗುತ್ತೆ. ಬಟ್ ವಿಲ್ ನಾಟ್ ಸೇ ಪರ್ಟಿಕ್ಯುಲರ್ ವೆಲಾಸಿಟಿ. ದೇರ್ ಫೋರ್ ನಾವು ಅದನ್ನೇನು ಮಾಡ್ತೇವೆ, ಆ್ಯಾವ್ರೇಜ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ಸ್, ಎಲ್ಲ ಎಲೆಕ್ಟ್ರಾನ್ಗಳನ್ನು ವೆಲಾಸಿಟಿಗಳನ್ನು ಒಂದು ಆ್ಯಾವ್ರೇಜ್ ವೆಲಾಸಿಟಿನಲ್ಲೇ ತೆಗೆದುಕೊಳ್ಬೇಕು. ಸೊ ಅದಕ್ಕೋಸ್ಕರ ನಾವು ಆ್ಯಾವ್ರೇಜ್ ವೆಲಾಸಿಟಿ, ಸೊ ಯಾವಾಗ ಆ್ಯಾವ್ರೇಜ್ ವೆಲಾಸಿಟಿನ ಕನ್ಸಿಡರ್ ಮಾಡ್ತೇವೆ ಅಂದರೆ, ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ದ ಎಲೆಕ್ಟ್ರಿಕ್ ಫೀಲ್ಡ್, ಸೊ ಟುವರ್ಡ್ಸ್ ದ ಪಾಸಿಟಿವ್ ಎಂಡ್ ಆಫ್ ದ ಎಲೆಕ್ಟ್ರಿಕ್ ಫೀಲ್ಡ್. ಯಾವ ಪಾಸಿಟಿವ್ ಎಂಡ್ ಕಡೆಗೆ ಬರೋದು, ಎಲೆಕ್ಟ್ರಾನ್ಸ್ಗಳು. ಓಕೆ, ಸೊ ಅಲ್ಲಿಗೆ ಡ್ರಿಫ್ಟ್ ವೆಲಾಸಿಟಿ ಅಂದರೆ ಇಟ್ ಈಸ್ ದ ಆ್ಯಾವ್ರೇಜ್ ವೆಲಾಸಿಟಿ. ಯಾವುದ್ರದ್ದು ಆ್ಯಾವ್ರೇಜ್ ವೆಲಾಸಿಟಿ, ಎಲೆಕ್ಟ್ರಾನ್ಗಳದ್ದು ಆ್ಯಾವ್ರೇಜ್ ವೆಲಾಸಿಟಿ. ಯಾವಾಗ ಆ್ಯಾವ್ರೇಜ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ ಕನ್ಸಿಡರ್ ಮಾಡ್ತೀವಿ, ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಓಕೆ, ಸೊ ಇದನ್ನು ನಾವೇನಂತ ಕರಿತೀವಿ, ಡ್ರಿಫ್ಟ್ ವೆಲಾಸಿಟಿ ಡೆಫಿನಿಷನ್ ಆಗಿ ತೆಗೆದುಕೊಂಡಿದ್ದೇವೆ. ಸೊ ವಾಟ್ ಈಸ್ ಡೆಫಿನಿಷನ್ ಆಫ್ ಡ್ರಿಫ್ಟ್ ವೆಲಾಸಿಟಿ ಅಂದರೆ, ಇಟ್ ಈಸ್ ಡಿಫೈನ್ಡ್ ಆ್ಯಸ್ ದಿ ಆ್ಯಾವ್ರೇಜ್ ವೆಲಾಸಿಟಿ ವಿತ್ ವಿಚ್ ದ ಎಲೆಕ್ಟ್ರಾನ್ಸ್ ಆರ್ ಡ್ರಿಫ್ಟೆಡ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಆಫ್ ದ ಬ್ಯಾಟರಿ, ಅಥವಾ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಅಂತ ಅಂದರು ಅನ್ಬೋದು, ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಆಫ್ ದ ಬ್ಯಾಟರಿ ಅಂಡರ್ ದ ಇನ್ಫ್ಲೂಯೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಎಲೆಕ್ಟ್ರಿಕ್ ಫೀಲ್ಡ್ನ ಇನ್ಫ್ಲೂಯೆನ್ಸ್ನಲ್ಲಿ ಈ ಎಲೆಕ್ಟ್ರಾನ್ಗಳು ಯಾವುದೋ ಒಂದು ಚಲನೆಯಲ್ಲಿ ಬರ್ತವೆ, ಯಾವುದೋ ಚಲನೆಯ ವೇಗವನ್ನು ಕಂಡುಕೊಳ್ತವೆ. ಈ ಚಲನೆಯ ವೇಗದ ಆ್ಯಾವ್ರೇಜ್ನ ತೆಗೆದುಕೊಂಡ್ರೆ, ಸೊ ದ್ಯಾಟ್ ಈಸ್ ಕಾಲ್ಡ್ ಡ್ರಿಫ್ಟ್ ವೆಲಾಸಿಟಿ ಅಂತ ಹೇಳಿ ಕರಿತೀವಿ. ಐ ವಿಲ್ ರಿಪೀಟ್ ದ ಡೆಫಿನೇಷನ್ ಒನ್ಸ್ ಅಗೇನ್. ವಾಟ್ ಈಸ್ ಡ್ರಿಫ್ಟ್ ವೆಲಾಸಿಟಿ? ಇಟ್ ಈಸ್ ದ ಆ್ಯಾವ್ರೇಜ್ ವೆಲಾಸಿಟಿ ವಿತ್ ವಿಚ್ ದ ಎಲೆಕ್ಟ್ರಾನ್ಸ್ ಆರ್ ಡ್ರಿಫ್ಟೆಡ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಆಫ್ ದ ಬ್ಯಾಟರಿ ಅಂಡರ್ ದ ಇನ್ಫ್ಲೂಯೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಓಕೆ, ದ್ಯಾಟ್ ಈಸ್ ಕಾಲ್ಡ್ ಆಸ್ ಡ್ರಿಫ್ಟ್ ವೆಲಾಸಿಟಿ. ಹಾಗಾದರೆ ಡ್ರಿಫ್ಟ್ ವೆಲಾಸಿಟಿನ ಒಂದು ಎಕ್ಸ್ಪ್ರೆಷನ್ನ ಕಂಡುಹಿಡಿಯಬೇಕಲ್ವ. ಸೊ ಲೆಟ್ ಅಸ್ ಫೈಂಡ್ ದ ಎಕ್ಸ್ಪ್ರೆಷನ್ ಫಾರ್ ಡ್ರಿಫ್ಟ್ ವೆಲಾಸಿಟಿ. ಎಕ್ಸ್ಪ್ರೆಷನ್ ಫಾರ್ ಡ್ರಿಫ್ಟ್ ವೆಲಾಸಿಟಿ, ಡ್ರಿಫ್ಟ್ ವೆಲಾಸಿಟಿಗೆ ಎಕ್ಸ್ಪ್ರೆಷನ್ನ ಕಂಡಿಡ್ಕೊಳ್ತೇವೆ. ಓಕೆ, ಸೊ ಡ್ರಿಫ್ಟ್ ವೆಲಾಸಿಟಿ ಅಂದರೆ ಏನು? ವಾಟ್ ಈಸ್ ದ್ಯಾಟ್? ದಿ ಆಕ್ಸಿಲರೇಷನ್ ಆಫ್ ಎಲೆಕ್ಟ್ರಾನ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಅಂಡರ್ ದ ಇನ್ಫ್ಲೂಯೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಓಕೆ, ಓಕೆ, ಇದಕ್ಕೆ ಯಾವೆಲ್ಲ ಎಲಿಮೆಂಟ್ಗಳು ಬೇಕು? ಫಸ್ಟ್ ಡ್ರಿಫ್ಟ್ ವೆಲಾಸಿಟಿ ಕಂಡುಹಿಡಿತೀವಿ, ಡ್ರಿಫ್ಟ್ ವೆಲಾಸಿಟಿನ ಎಲಿಮೆಂಟನ್ನು ಕನ್ಸಿಡರ್ ಮಾಡ್ಕೋಣ. ಸೊ ಕನ್ಸಿಡರ್, ಸೊ ವಿ ಡಿ, ವಾಟ್ ಈಸ್ ವಿ ಡಿ? ವಿ ಡಿ ಈಸ್ ಡ್ರಿಫ್ಟ್ ವೆಲಾಸಿಟಿ. ಓಕೆ, ಯಾವುದ್ರದ್ದು ಡ್ರಿಫ್ಟ್ ವೆಲಾಸಿಟಿ ನಾವು ಕಂಡುಹಿಡಿಯೋದು? ಎಲೆಕ್ಟ್ರಾನ್ಸ್ದು. ಹಾಗಾಗಿ ಇನ ಕನ್ಸಿಡರ್ ಮಾಡೋಣ. ವಾಟ್ ಈಸ್ ಇ? ಚಾರ್ಜ್ ಆಫ್ ಎಲೆಕ್ಟ್ರಾನ್ಸ್, ಎಲೆಕ್ಟ್ರಾನ್ಗಳ ಚಾರ್ಜ್ನ ಕನ್ಸಿಡರ್ ಮಾಡ್ಕೊಳ್ತೇನೆ. ಸೊ ಎಲೆಕ್ಟ್ರಾನ್ಗಳ ಚಾರ್ಜ್ ಅಂದರೆ ಎಲೆಕ್ಟ್ರಾನ್ಗಳು ಯಾಕೆ ಮೂವ್ ಆಗ್ತಿದ್ದಾವೆ? ಡ್ಯೂ ಟು ಎಲೆಕ್ಟ್ರಿಕ್ ಫೀಲ್ಡ್. ಸೊ ಅಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ ಬೇಕಾಗುತ್ತೆ. ಸೊ ಇ ಎಂಪ್ಲಾಯ್ಸ್ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್. ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ನಾನು ಏನೇನು ಮಾಡಿದ್ದೀನಿ, ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್, ಅದೇ ಥರ ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತಿಂದ ನಮಗೆ ಕರೆಂಟ್ ಉತ್ಪಾದನೆ ಆಗುತ್ತೆ, ಮೀನ್ಸ್ ಕರೆಂಟ್ ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಕರೆಂಟ್ ಕಾನ್ಸ್ಟಿಟ್ಯೂಟ್ ಆಗಬೇಕು ಅಂದರೆ ವಿ ಹ್ಯಾವ್ ಟು ಕನ್ಸಿಡರ್ ಸಮ್ ಅಮೌಂಟ್ ಆಫ್ ಟೈಮ್.
ಸೊ ಟೈಮ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಸಮ್ ಅಮೌಂಟ್ ಆಫ್ ಟೈಮ್ ಇಸ್ ದೇರ್, ದಟ್ ಟೈಮ್ ಈಸ್ ಕಾಲ್ಡ್ ರಿಲ್ಯಾಕ್ಸೇಷನ್ ಟೈಮ್. ನೆಕ್ಸ್ಟ್ ಡೆಫಿನೇಷನ್ ಏನು ಓದ್ತೀವಿ ರಿಲ್ಯಾಕ್ಸೇಷನ್ ಟೈಮ್ನ, ಅದಕ್ಕೂ ಮುಂಚೆ ಇದನ್ನ ಕನ್ಸಿಡರ್ ಮಾಡಿಕೊಳ್ತೇನೆ. ಸೊ ಈಗ ನಾವು ಕಂಡುಹಿಡಬೇಕಾಗಿರೋದು ವೆಲಾಸಿಟಿ, ಡ್ರಿಫ್ಟ್ ವೆಲಾಸಿಟಿ, ಡ್ರಿಫ್ಟಿಂಗ್ ವೆಲಾಸಿಟಿ. ಇದಕ್ಕೆ ಬೇಸಿಕ್ ಈಕ್ವೇಷನ್ಗೆ ಹೋಗೋಣ. ಬೇಸಿಕ್ ಈಕ್ವೇಷನ್ ಅಂದರೆ ಬೈ ದ ಈಕ್ವೇಷನ್ ಆಫ್ ಮೋಷನ್. ಸೊ ಬೈ ದ ಈಕ್ವೇಷನ್ ಆಫ್ ಮೋಷನ್ ನಾವು ಹಿಂಗೆ ಬರ್ಕೋಬೋದು ಇದನ್ನ, ಬೈ ದ ಈಕ್ವೇಷನ್ ಆಫ್ ಮೋಷನ್ ಇದನ್ನು ವಿ ಇಸ್ ಈಕ್ವಲ್ಸ್ ಟು ಯು ಪ್ಲಸ್ ಎ ಟಿ ಅಂತ ಬರ್ಕೊಳ್ತೇವೆ. ಸೊ ವೇರ್ ವಿ ಇಸ್ ಫೈನಲ್ ವೆಲಾಸಿಟಿ, ಯು ಇಸ್ ಇನಿಷಿಯಲ್ ವೆಲಾಸಿಟಿ, ಎ ಇಸ್ ಆಕ್ಸಲರೇಷನ್, ಟಿ ಇಸ್ ಟೈಮ್ ಟೇಕನ್, ನಿಮಗೆಲ್ಲ ಗೊತ್ತಿದೆ. ಸೊ ವಿ ಇವಕ್ಕೆಲ್ಲ ನಾವೇನು ಮಾಡಬೇಕು, ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿದೆ. ಸೊ ವಿ ವಾಂಟ್ ಟು ಕ್ಯಾಲ್ಕುಲೇಟ್ ದ ಡ್ರಿಫ್ಟ್ ವೆಲಾಸಿಟಿ. ಡ್ರಿಫ್ಟ್ ವೆಲಾಸಿಟಿ ಇಸ್ ದ ಫೈನಲ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್. ಎಲೆಕ್ಟ್ರಾನ್ ಈ ಕಡೆಯಿಂದ ಈ ಕಡೆಗೆ ಬರೋದಕ್ಕೆ ಒಂದು ನಿರ್ದಿಷ್ಟ ಎಲೆಕ್ಟ್ರಿಕ್ ಫೀಲ್ಡ್ನಲ್ಲಿ ನಿರ್ದಿಷ್ಟ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದ್ದಾಗ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂಥೇಳಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿದೆ. ಸೊ ಡ್ರಿಫ್ಟ್ ವೆಲಾಸಿಟಿನ ಫೈನಲ್ ವೆಲಾಸಿಟಿ ಅಲ್ಲಿಗೆ ವಿ ಇಸ್ ಈಕ್ವಲ್ಸ್ ಟು ವಿ ಡಿ. ಓಕೆ, ವಿ ಇಸ್ ಈಕ್ವಲ್ಸ್ ಟು ವಿ ಡಿ. ಸೊ ಇನಿಷಿಯಲ್ ವೆಲಾಸಿಟಿ, ಸೊ ಅಟ್ ಅ ಟೈಮ್ ಟಿ ಇಸ್ ಈಕ್ವಲ್ಸ್ ಟು ಟೌ, ಟಿ ಇಸ್ ಈಕ್ವಲ್ಸ್ ಟು ಟೌ. ಓಕೆ, ಡ್ರಿಫ್ಟ್ ಇನಿಷಿಯಲ್ ವೆಲಾಸಿಟಿ ಬಿಕಮ್ಸ್ ಝೀರೋ. ಸೊ ಇನಿಷಿಯಲಿ ವೆಲಾಸಿಟಿ ಏನಾಗುತ್ತೆ, ಝೀರೋ ಆಗುತ್ತೆ. ಯಾವುದ್ರದ್ದು, ಬಿಫೋರ್ ದ ಅಪ್ಲಿಕೇಶನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್, ದ ಇನಿಷಿಯಲ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್, ನೆಟ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ ಝೀರೋ ಇರುತ್ತೆ. ಹಾಗಾಗಿ ನಾನು ಯು ಇಸ್ ಈಕ್ವಲ್ಸ್ ಟು ಝೀರೋ ಅಂತ ತೆಗೆದುಕೊಂಡಿದೆ. ಅದೇ ರೀತಿ ಎನ್ನ ನಾವು ಡಿಫೈನ್ ಮಾಡ್ಕೊಳ್ಬೇಕು. ಎ ಅಂದರೆ ಆಕ್ಸಿಲರೇಷನ್ ಆಫ್ ಎಲೆಕ್ಟ್ರಾನ್ಸ್. ಆಕ್ಸಿಲರೇಷನ್ ಅಂದರೆ ನಿಮಗೆ ಗೊತ್ತಿದೆ, ವಾಟ್ ಈಸ್ ದ ಡೆಫಿನೇಷನ್ ಆಫ್ ಆಕ್ಸಿಲರೇಷನ್? ಅಕಾರ್ಡಿಂಗ್ ಟು ನ್ಯೂಟನ್ ಸೆಕೆಂಡ್ ಲಾ, ಫೋರ್ಸ್ ಈಸ್ ಈಕ್ವಲ್ಸ್ ಟು ಮಾಸ್ ಇಂಟು ಆಕ್ಸಿಲರೇಷನ್. ಸೊ ಅದೇ ಈಕ್ವೇಷನಲ್ಲಿ ಆಕ್ಸಿಲರೇಷನ್ ನಾವು ಡಿಫೈನ್ ಮಾಡ್ಕೊಳ್ಳೋದಾದ್ರೆ ಆಕ್ಸಿಲರೇಷನ್ ಇಸ್ ಈಕ್ವಲ್ಸ್ ಟು ಫೋರ್ಸ್ ಡಿವೈಡೆಡ್ ಬೈ ಮಾಸ್ ಅಂತ ಡಿಫೈನ್ ಮಾಡ್ಕೊಳ್ತೇವೆ. ಸೊ ಆಕ್ಸಿಲರೇಷನ್ ಇಸ್ ಈಕ್ವಲ್ಸ್ ಟು ಫೋರ್ಸ್ ಡಿವೈಡೆಡ್ ಬೈ ಮಾಸ್. ಬಟ್ ಇನ್ ದಿಸ್ ಕೇಸ್, ಈ ಕೇಸ್ನಲ್ಲಿ ವಾಟ್ ಈಸ್ ಫೋರ್ಸ್, ಯಾವ ಫೋರ್ಸ್ ಇಲ್ಲಿ ಆಕ್ಟ್ ಆಗ್ತಿದೆ? ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್. ಸೊ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ನ ಡಿಫೈನ್ ಮಾಡ್ಕೊಳ್ಳೋದಾದರೆ ಇ ಇಸ್ ಈಕ್ವಲ್ಸ್ ಟು, ಓಕೆ, ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಇಸ್ ಈಕ್ವಲ್ಸ್ ಟು ಫೋರ್ಸ್ ಆ್ಯಕ್ಟಿಂಗ್ ಆನ್ ದ ಚಾರ್ಜ್ ಪಾರ್ಟಿಕಲ್, ಯೂನಿಟ್ ಚಾರ್ಜ್ ಪಾರ್ಟಿಕಲ್, ಅಂದರೆ ಫೋರ್ಸ್ ಪರ್ ಯೂನಿಟ್ ಚಾರ್ಜ್ ಅಂತೇಳಿ ನಾವು ಫೋರ್ಸ್ನ ಎಲೆಕ್ಟ್ರೋಸ್ಟ್ಯಾಟಿಕ್ ಫೀಲ್ಡ್ ಸ್ಟ್ರೆಂತ್ನ ಬರ್ಕೊಳ್ತೇವೆ. ಸೊ ಎಲೆಕ್ಟ್ರೋಸ್ಟ್ಯಾಟಿಕ್ ಫೀಲ್ಡ್ ಸ್ಟ್ರೆಂತ್ ಇಸ್ ಈಕ್ವಲ್ಸ್ ಟು ಫೋರ್ಸ್ ಪರ್ ಯೂನಿಟ್ ಚಾರ್ಜ್ ಅಂತೇಳಿ. ಸೊ ಅದೇ ರೀತಿ ಫೋರ್ಸ್ ಅಂದರೆ ಇ ಇಂಟು ಕ್ಯೂ ಅಂತ ಬರ್ಕೊಳ್ತೇವೆ. ಸೊ ಇಲ್ಲಿ ಇನ್ ದಿಸ್ ಕೇಸ್ ನಾವು ಫೋರ್ಸ್ ಜಾಗದಲ್ಲಿ ಇ ಇಂಟು ಕ್ಯೂ ಬರ್ಕೊಳ್ಳಲ್ಲ, ಕ್ಯೂ ಜಾಗದಲ್ಲಿ ನಾವು ಇ ಬರ್ಕೊಳ್ತೇವೆ. ಇ ಅಂದರೆ ಬೇಸಿಕ್ ವ್ಯಾಲ್ಯೂ ಆಫ್ ಚಾರ್ಜ್, ಇ ಅಂದರೆ ಇಲ್ಲಿ ಚಾರ್ಜ್ ಬಟ್ ಅದರ ವ್ಯಾಲ್ಯೂ ಇ ಅಂತ ಬರ್ಕೊಂಡಿದ್ದೇವೆ, ಎಲೆಕ್ಟ್ರಾನ್ ಚಾರ್ಜ್. ಸೊ ಆಗ ಇ ಸ್ಮಾಲ್ ಲೆಟರ್ ಇ ಅಂತ ಬರ್ಕೊಳ್ತೇನೆ. ಸೊ ದೇರ್ ಫಾರ್ ಎಫ್ ಇಸ್ ಈಕ್ವಲ್ಸ್ ಟು ಇ ಕ್ಯಾಪಿಟಲ್ ಇ ಡಿವೈಡೆಡ್ ಬೈ ಎಮ್ ಅಂತ ಬರ್ಕೊಳ್ತೇನೆ. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಇದೆ ನೋಡಿ, ಫೋರ್ಸ್ ಆಕ್ಸಿಲರೇಷನ್ ಒಂದೇ ಕಡೆ ಇರಬೇಕು. ಬಟ್ ಇಲ್ಲಿ ನೋಡಿ, ಫೋರ್ಸ್ ಈ ಕಡೆ ಇದೆ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ಪಾಸಿಟಿವ್ ಟು ನೆಗೆಟಿವ್ ಇದೆ, ಬಟ್ ಎಲೆಕ್ಟ್ರಾನ್ ಆಕ್ಸಿಲರೇಷನ್ ನೆಗೆಟಿವ್ ಟು ಪಾಸಿಟಿವ್ ಇದೆ. ಹಾಗಾಗಿ ನಾನು ಮೈನಸ್ ಬರೀಬೇಕಾಗತ್ತೆ. ಸೊ ಮೈನಸ್ ಸಿಗ್ನೇಚರ್ ಇಂಡಿಕೇಟ್ಸ್ ದ್ಯಾಟ್ ದ ಆಕ್ಸಿಲರೇಷನ್ ಆಫ್ ಎಲೆಕ್ಟ್ರಾನ್ ಈಸ್ ಆಪೋಸಿಟ್ ಟು ದ ಎಲೆಕ್ಟ್ರಿಕ್ ಫೀಲ್ಡ್, ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಹಾಗಾಗಿ ಇಲ್ಲಿ ಮೈನಸ್ನ ಬರೀಬೇಕಾಗತ್ತೆ. ಸೊ ದೇರ್ ಫೋರ್ ಇವನ್ನೆಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ತೇನೆ. ಸೊ ಅದನ್ನ ಇಲ್ಲಿ ಬರ್ಕೊಳ್ತೇನೆ ಸಬ್ಸ್ಟಿಟ್ಯೂಟ್ ಮಾಡಿ. ಓಕೆ, ಸೊ ವಿ ಇಸ್ ಈಕ್ವಲ್ಸ್ ಟು ಝೀರೋ ಪ್ಲಸ್ ಆಫ್ ಮೈನಸ್ ಇ ಇ ಡಿವೈಡೆಡ್ ಬೈ ಎಮ್ ಇಂಟು ಟೌ ಅಂತ ಬರ್ಕೊಳ್ತೇನೆ. ಸೊ ವಿ ಡಿ, ಸೊ ವಿ ಡಿ ಇಸ್ ಈಕ್ವಲ್ಸ್ ಟು ಮೈನಸ್ ಇ ಇ ಡಿವೈಡೆಡ್ ಬೈ ಎಮ್ ಇಂಟು ಟೌ ಅಂತೇಳಿ. ಬಟ್ ದ ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿ ನಾಟ್ ನೆಗ್ಲೆಟಿಂಗ್ ದ ಡೈರೆಕ್ಷನ್ ಆಫ್ ಮೂಮೆಂಟ್ ಆಫ್ ಎಲೆಕ್ಟ್ರಾನ್ಸ್ನ ನಾವು ಮಾಡಿದಾಗ ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿನ ನಾವು ಇ ಇ ಡಿವೈಡೆಡ್ ಬೈ ಎಮ್ ಇಂಟು ಟೌ ಅಂತ ಬರ್ಕೊಳ್ತೇವೆ. ಓಕೆ, ಇ ಇ ಡಿವೈಡೆಡ್ ಬೈ ಎಮ್ ಇಂಟು ಟೌ. ಓಕೆ, ಸೊ ದಟ್ ಈಸ್ ದ ಈಕ್ವೇಷನ್ ಆಫ್ ಡ್ರಿಫ್ಟ್ ವೆಲಾಸಿಟಿ ದಟ್ ವಿ ಆರ್ ಯೂಸಿಂಗ್, ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿ. ಓಕೆ, ಅಲ್ಲಿಗೆ ಐ ವಿಲ್ ಕನ್ಕ್ಲೂಡ್ ದಿಸ್ ಡ್ರಿಫ್ಟ್ ವೆಲಾಸಿಟಿ ಸ್ಟೇಟ್ಮೆಂಟ್ ಒನ್ಸ್ ಅಗೇನ್ ಆ್ಯಂಡ್ ದಿಸ್ ಕಾನ್ಸೆಪ್ಟ್ ಒನ್ಸ್ ಅಗೇನ್. ವಾಟ್ ಈಸ್ ಡ್ರಿಫ್ಟ್ ವೆಲಾಸಿಟಿ? ಡ್ರಿಫ್ಟ್ ವೆಲಾಸಿಟಿ ಇಸ್ ವೆರಿ ಸಿಂಪಲ್. ಇಟ್ ಈಸ್ ದ ಆವರೇಜ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ ವಿತ್ ವಿಚ್ ದೇ ಆರ್ ಮೂವಿಂಗ್ ಟುವರ್ಡ್ಸ್ ದ ಪಾಸಿಟಿವ್ ಟರ್ಮಿನಲ್ ಅಂಡರ್ ದ ಇನ್ಫ್ಲೂಯೆನ್ಸ್ ಆಫ್
ಎಲೆಕ್ಟ್ರಿಕ್ ಫೀಲ್ಡ್. ಎಲೆಕ್ಟ್ರಿಕ್ ಫೀಲ್ಡ್ನ ಇನ್ಫ್ಲೂಯೆನ್ಸಿಂದ ಎಲೆಕ್ಟ್ರಾನ್ಗಳು ಪಾಸಿಟಿವ್ ಟರ್ಮಿನಲ್ ಕಡೆಗೆ ಮೂವ್ ಆಗುವಂಥ ಒಂದು ಕ್ರಿಯೆಯಲ್ಲಿ ಉಂಟಾಗುವಂಥ ಆವ್ರೇಜ್ ವೆಲಾಸಿಟಿನ ನಾವು ಡ್ರಿಫ್ಟ್ ವೆಲಾಸಿಟಿ ಅಂತ ಹೇಳಿ ಕರೀತೇವೆ. ಸೊ ಡ್ರಿಫ್ಟ್ ವೆಲಾಸಿಟಿಗೆ ಒಂದು ಈಕ್ವೇಷನ್ ಇದೆ. ಬೈ ಕನ್ಸಿಡರಿಂಗ್ ಆಲ್ ದೀಸ್ ಟರ್ಮ್ಸ್, ಬೈ ಕನ್ಸಿಡರಿಂಗ್ ದ ಈಕ್ವೇಷನ್ ಆಫ್ ಮೋಷನ್, ಬೈ ಕನ್ಸಿಡರಿಂಗ್ ದ ಆಕ್ಸಿಲರೇಷನ್ ಅಂಡ್ ಇನಿಷಿಯಲ್ ವೆಲಾಸಿಟಿ ಝೀರೋ, ಆಕ್ಸಿಲರೇಷನ್ ಇಸ್ ಈಕ್ವಲ್ಸ್ ಟು ಮೈನಸ್ ಇ ಡಿವೈಡೆಡ್ ಬೈ ಎಮ್, ಆ್ಯಂಡ್ ವಿ ಆರ್ ಸಬ್ಸ್ಟಿಟ್ಯೂಟಿಂಗ್ ಆಲ್ ದಿಸ್, ವಿಲ್ ಗೆಟ್ ದ ಈಕ್ವೇಷನ್ ಆಫ್ ಡ್ರಿಫ್ಟ್ ವೆಲಾಸಿಟಿ. VD is equals to minus EE divided by M into tau, where E is the basic charge, capital E is the electric field strength, M is the mass of the electron and tau is the relaxation time. But ili mass illa, so mass non consider maakali, M is mass of electrons, anthedi, electron, anthedi consider maakali. So that is about drift velocity, okay. Let me go to the next concept. Answer idna note maadkonbidi. Next concept ge hogtene. Very simple. Okay. Okay. So next concept is ಅಲ್ಲಿ ಟೌನ ಡಿಫೈನ್ ಮಾಡ್ಕೊಂಡಿದ್ವಿ. ಟೌ ಅಂದ್ರೆ ಏನು? ವಾಟ್ ಈಸ್ ಟೌ? ಟೌ ಈಸ್ ಕಾಲ್ಡ್ ಆಸ್ ರಿಲ್ಯಾಕ್ಸೇಷನ್ ಟೈಮ್. ಸೊ ಲೆಟ್ ಮೀ ಗೋ ಟು ದ ರಿಲ್ಯಾಕ್ಸೇಷನ್ ಟೈಮ್. ಲೆಟ್ ಮೀ ಗೋ ಟು ದ ಡೆಫಿನಿಷನ್. ರಿಲ್ಯಾಕ್ಸೇಷನ್ ಟೈಮ್, ದ ರಿಲ್ಯಾಕ್ಸೇಷನ್ ಟೈಮ್ ಈಸ್ ಡಿನೋಟೆಡ್ ಬೈ ದ ಸಿಂಬಲ್ ಟೌ. ಟೌ ಅನ್ನೋ ಸಿಂಬಲ್ ಇಂದ ರಿಲ್ಯಾಕ್ಸೇಷನ್ ಟೈಮ್ನ ನಾವು ಡಿಫೈನ್ ಮಾಡ್ಕೊಳ್ತೇವೆ. ಹಾಗಾದರೆ ವಾಟ್ ಈಸ್ ರಿಲ್ಯಾಕ್ಸೇಷನ್ ಟೈಮ್ ನೋಡಿ, ನಾವು ಒಂದು ಕನ್ಸಿಡರ್, ಒಂದು ಕಂಡಕ್ಟರ್ನ ಕನ್ಸಿಡರ್ ಮಾಡ್ಕೊಳ್ತೇನೆ. ಈ ಕಂಡಕ್ಟರ್ನಲ್ಲಿ ಎಲೆಕ್ಟ್ರಾನ್ನ ಮೂಮೆಂಟ್ನ ಕನ್ಸಿಡರ್ ಮಾಡ್ಕೊಳ್ತೇನೆ. ಸೊ ನೋಡಿ, ಎಲೆಕ್ಟ್ರಾನ್ ಡೈರೆಕ್ಟಾಗಿ ಹಿಂಗೆ ಮೂವ್ ಆಗಲ್ಲ. ಈ ಕಡೆಯಿಂದ ಈ ಕಡೆಗೆ ನಮಗೆ ಕರೆಂಟ್ ಬರ್ತಾ ಇದೆ ಅಂದರೂ ಕೂಡ, ಅಂದರೆ ಚಾರ್ಜಸ್ ಫ್ಲೋ ಆಗ್ತಾ ಇದೆ ಅಂದರೂ ಕೂಡ ಡೈರೆಕ್ಟ್ ಮೂಮೆಂಟ್ ಇರಲ್ಲ. ಸೊ ಅವುಗಳು ಈ ಫಿಕ್ಸ್ಡ್ ಅಯಾನ್ ಜೊತೆಗೆ ಕೊಲೈಡ್ ಆಗಬೇಕು. ಈ ರೀತಿ ಇನ್ನೊಂದು ಅಯಾನ್ ಇದೆ ಅಂದರೆ ಇಲ್ಲಿ ಕೊಲ್ಯೂಷನ್ ಆಗುತ್ತೆ, ಇಲ್ಲಿ ಕೊಲ್ಯೂಷನ್ ಆಗುತ್ತೆ, ಇಲ್ಲಿ ಕೊಲ್ಯೂಷನ್ ಆಗುತ್ತೆ, ಇನ್ನೆಂದು ಇನ್ನೆಲ್ಲೋ ಕೊಲ್ಯೂಷನ್ ಆಗ್ತಾ ಹೋಗ್ತದೆ. ಈ ರೀತಿ ಕೊಲ್ಯೂಷನ್ ಮುಖಾಂತರ ಅದೇನಾಗಬೇಕಾಗಿರುತ್ತೆ? ಸೊ ಈ ಕಡೆ ಎಂಡಿಗೆ ಬರಬೇಕಾಗಿರುತ್ತೆ. ಸೊ ಈ ಕೊಲ್ಯೂಷನ್ಗೂ ಈ ಕೊಲ್ಯೂಷನ್ಗೂ ನಡುವೆ ಇರುವಂಥ ಸಮಯ ಇಲ್ಲಿ ಇಷ್ಟಿದೆ. ಸೊ ಇಲ್ಲೆಷ್ಟೋ ಸಮಯ ಇದೆ, ಬಟ್ ಇಲ್ಲೆಷ್ಟೋ ಸಮಯ ಇದೆ, ಇಲ್ಲೆಷ್ಟೋ ಸಮಯ ಇದೆ, ಇಲ್ಲಿ ಸಮಯಗಳ ವ್ಯತ್ಯಾಸ ಇದೆ. ಓಕೆ, ಸಮಯಗಳ ವ್ಯತ್ಯಾಸ ಇದೆ, ಆದರೂ ಎಲೆಕ್ಟ್ರಾನ್ಸ್ ಈ ಕಡೆಯಿಂದ ಈ ಕಡೆಗೆ ಬಂದಿದೆ. ಬಟ್ ನಾವು ಈ ಸಮಯನ ಡಿಫೈನ್ ಮಾಡಿಕೊಳ್ಬೇಕಾದ್ರೆ ವಿ ಆರ್ ನಾಟ್ ಏಬಲ್ ಟು ಡಿಫೈನ್ ಪರ್ಟಿಕ್ಯುಲರ್ ಕೊಲ್ಯೂಷನ್. ಪರ್ಟಿಕ್ಯುಲರ್ ಕೊಲ್ಯೂಷನ್ನ ಪರ್ಟಿಕ್ಯುಲರ್ ಟೈಮ್ನ ಹೇಳೋದಕ್ಕೆ ಬರಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಎಲ್ಲ ಕೊಲ್ಯೂಷನ್ಗಳ ಸಮಯವನ್ನು ತೆಗೆದುಕೊಂಡು ಒಂದು ಆವ್ರೇಜ್ ಮಾಡಿಕೊಳ್ತೇವೆ. ಸೊ ದಟ್ ಈಸ್ ಆವ್ರೇಜ್ ಟೈಮ್, ಆವ್ರೇಜ್ ಟೈಮ್ ಅಂತ ಕರಿತೇವೆ. ಸೊ ಏನಕ್ಕೆ ಈ ಆವ್ರೇಜ್ ಟೈಮ್ ಇದೆ ಅಂದರೆ, ದಿಸ್ ಇಸ್ ದ ಆವ್ರೇಜ್ ಟೈಮ್ ಆಫ್ ಟೂ ಕೊಲ್ಯೂಷನ್ ಬಿಟ್ವೀನ್ ದ ಎಲೆಕ್ಟ್ರಾನ್ಸ್ ಆ್ಯಂಡ್ ದಿ ಫಿಕ್ಸ್ಡ್ ಅಯಾನ್ಸ್ ಆರ್ ಮಾಲಿಕ್ಯೂಲ್ಸ್ ಸಕ್ಸಸಿವ್ಲಿ. ಅಂದರೆ ಒಂದಾದ ನಂತರ ಇರುವಂಥ ಇನ್ನೊಂದು ಕೊಲ್ಯೂಷನ್ನ ನಡುವೆ ಇರುವಂತಹ ಒಂದು ಆವ್ರೇಜ್ ಸಮಸ್ಥಿತವಾದಂತಹ ಸಮಯ, ಆವ್ರೇಜ್ ಟೈಮ್ನ ನಾವು ಈ ರಿಲ್ಯಾಕ್ಸೇಷನ್ ಟೈಮ್ ಅಂತ ಕರಿತೀವಿ. ಓಕೆ, ವಾಟ್ ಇಸ್ ರಿಲ್ಯಾಕ್ಸೇಷನ್ ಟೈಮ್? ಇಟ್ ಈಸ್ ದ ಆವ್ರೇಜ್ ಟೈಮ್ ಬಿಟ್ವೀನ್ ಟೂ ಸಕ್ಸಸಿವ್ ಕೊಲ್ಯೂಷನ್ ಆಫ್ ಎಲೆಕ್ಟ್ರಾನ್ ವಿತ್ ದ ಫಿಕ್ಸ್ಡ್ ಅಯಾನ್ಸ್ ಆರ್ ಆಟಮ್ಸ್ ಇನ್ ದ ಕಂಡಕ್ಟರ್. ಆ ಕಂಡಕ್ಟರ್ ಒಳಗಿರ್ತಕ್ಕಂಥದ್ದು. ಸೊ ಅಲ್ಲಿಗೆ ಐ ವಿಲ್ ರೈಟ್ ದ ಡೆಫಿನಿಷನ್ ಹಿಯರ್. ಸೊ ಇಟ್ ಈಸ್ ದ ಆವ್ರೇಜ್ ಟೈಮ್ ಫಾರ್ ಟೂ ಕೊಲ್ಯೂಷನ್ಸ್, ಟೂ ಸಕ್ಸಸಿವ್ ಕೊಲ್ಯೂಷನ್ಸ್ ಬಿಟ್ವೀನ್ ಎಲೆಕ್ಟ್ರಾನ್ಸ್ ಆ್ಯಂಡ್ ಫಿಕ್ಸ್ಡ್ ಅಯಾನ್ಸ್ ಆರ್ ಆಟಮ್ಸ್. ಫಿಕ್ಸ್ಡ್ ಅಯಾನ್ಸ್ ಅಥವಾ ಆಟಮ್ಸ್ ಜೊತೆಗೆ ಎಲೆಕ್ಟ್ರಾನ್ನ ಎರಡು ಸಕ್ಸಸಿವ್ ಕೊಲ್ಯೂಷನ್ ನಡುವೆ ಇರುವಂತಹ ಆವ್ರೇಜ್ ಸಮಯವನ್ನು ನಾವೇನಂತ ಕರಿತೀವಿ, ರಿಲ್ಯಾಕ್ಸೇಷನ್ ಟೈಮ್ ಅಂತ ಕರಿತೀವಿ. ಐ ವಿಲ್ ರಿಪೀಟ್ ದ ಡೆಫಿನಿಷನ್. ದಿಸ್ ರಿಲ್ಯಾಕ್ಸೇಷನ್ ಟೈಮ್ ಇಸ್ ದ
ಆವರೇಜ್ ಟೈಮ್ ಎಲ್ಲ ಸಮಯಗಳನ್ನು ಒಟ್ಟುಗೂಡಿಸಿ ಆ ಸಮಯದ ಆವರೇಜ್ನ ತೆಗೆದುಕೊಂಡಿದ್ದೇವೆ. ಸೊ ಆವರೇಜ್ ಟೈಮ್ ಫಾರ್ ದ ಟೂ ಸಕ್ಸೆಸಿವ್ ಕೊಲ್ಯೂಷನ್, ಒಂದಾದ ನಂತರ ಇರುವಂಥ ಇನ್ನೊಂದು ಕೊಲ್ಯೂಷನ್ನ ನಡುವೆ ಇರುವಂಥ ಸಮಯ. ಸೊ ಬಿಟ್ವೀನ್ ಟೂ ಸಕ್ಸೆಸಿವ್ ಕೊಲ್ಯೂಷನ್ ಬಿಟ್ವೀನ್ ಎಲೆಕ್ಟ್ರಾನ್ಸ್ ಆ್ಯಂಡ್ ಫಿಕ್ಸ್ಡ್ ಅಯಾನ್ಸ್ ಇನ್ ದ ಕಂಡಕ್ಟರ್ನಲ್ಲಿ ಇರುವಂಥದ್ದು. ಓಕೆ, ಐ ವಿಲ್ ರಿಪೀಟ್ ದ ಡೆಫಿನೇಷನ್. ಇಟ್ ಈಸ್ ದ ಆವರೇಜ್ ಟೈಮ್ ಆಫ್ ಟೂ ಸಕ್ಸೆಸಿವ್ ಕೊಲ್ಯೂಷನ್ ಬಿಟ್ವೀನ್ ಎಲೆಕ್ಟ್ರಾನ್ಸ್ ಆ್ಯಂಡ್ ಫಿಕ್ಸ್ಡ್ ಅಯಾನ್ಸ್ ಇನ್ ದ ಕಂಡಕ್ಟರ್, ದಟ್ ಈಸ್ ಕಾಲ್ಡ್ ಆಸ್ ರಿಲ್ಯಾಕ್ಸೇಷನ್ ಟೈಮ್. ಓಕೆ, ಸೊ ಅದಾದ ನಂತರ ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗ್ತೇನೆ. ಐ ವಿಲ್ ಗೋ ಟು ದ ನೆಕ್ಸ್ಟ್ ಕಾನ್ಸೆಪ್ಟ್. ಸೊ ದಟ್ ನೆಕ್ಸ್ಟ್ ಕಾನ್ಸೆಪ್ಟ್ ಈಸ್ ಮೊಬಿಲಿಟಿ. ಮೊಬಿಲಿಟಿ, ಸೊ ಮೊಬಿಲಿಟಿನ ಮ್ಯೂ ಎನ್ನುವ ಒಂದು ಸಿಂಬಲ್ನಿಂದ ನಾವು ಸಿಂಬಲೈಸ್ ಮಾಡ್ತೀವಿ, ವಾಟ್ ಈಸ್ ಮೊಬಿಲಿಟಿ ಅಂತೇಳಿ. ಸೊ ಈಗ ನಿಮಗೆ ಕೇಳ್ತಾರೆ, ವಾಟ್ ಈಸ್ ಮೊಬಿಲಿಟಿ? ಮೊಬಿಲಿಟಿ ಮೊಬಿಲಿಟಿ ಅಂದರೆ ಏನು? ನೋಡಿ, ಒಂದೊಂದು ಎಲೆಕ್ಟ್ರಿಕ್ ಫೀಲ್ಡ್ಗೆ ಒಂದೊಂದು ವೆಲಾಸಿಟಿ ಕ್ರಿಯೇಟ್ ಆಗುತ್ತೆ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಂದರೆ, ಫಾರ್ ಎಕ್ಸಾಂಪಲ್, ಜನರಲ್ ಎಕ್ಸಾಂಪಲ್ ನಾನು ತೆಗೆದುಕೊಳ್ತೇನೆ ಅಂದರೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಮಗೆ ಯಾರಾದರೂ 100 ರೂಪಾಯಿ ಕೊಡ್ತೀವಿ ಇಲ್ಲಿ ಬನ್ನಿ ಇಂಥ ಜಾಗಕ್ಕೆ ಅಂದರೆ, ಒಂದು ಸ್ಪೀಡ್ನಲ್ಲಿ ಹೋಗ್ತೇವೆ. ಓಕೆ, 100 ರೂಪಾಯಿ ಅಂತಕ್ಕಂಥದ್ದು ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಅಂದ್ಕೊಳ್ಳಿ, ಇಲ್ಲಿ ಸುಮ್ಮನೆ ಎಕ್ಸಾಂಪಲ್ ತೆಗೆದುಕೊಳ್ತೇವೆ. 200 ರೂಪಾಯಿ ಕೊಡ್ತೀವಿ ಅಂದರೆ ಒಂದು ಸ್ಪೀಡಲ್ಲಿ ಹೋಗ್ತೇವೆ. 1 ಲಕ್ಷ ರೂಪಾಯಿ ಕೊಡ್ತೇವೆ, ಒಂದು 5 ನಿಮಿಷದಲ್ಲಿ ಬಂದ್ಬಿಡು ಅಂದರೆ ಇನ್ನೂ ಸ್ಪೀಡಲ್ಲಿ ಹೋಗ್ತೇವೆ. 1 ಕೋಟಿ ರೂಪಾಯಿ ಕೊಡ್ತೇವೆ ಅಂದರೆ ಇನ್ನೂ ಸ್ಪೀಡಲ್ಲಿ ಹೋಗ್ತೇವೆ. ಸೊ ಅದೇ ಥರ ಈ ಮೊಬಿಲಿಟಿ ಅನ್ನೋ ಕಾನ್ಸೆಪ್ಟ್, ಸೊ ಸೇಮ್ ಪ್ರೊಸೀಜರ್ ಇಲ್ಲಿದೆ, ಇಲ್ಲಿ ಸೇಮ್ ಅದನ್ನು ಕಂಪೇರ್ ಮಾಡ್ಬೋದು ನೀವು ಬೇಕಾದರೆ. ಸೊ ಏನು ಮೊಬಿಲಿಟಿ ಅಂದರೆ, ಸೊ ದ ಡ್ರಿಫ್ಟ್ ಆಫ್ ಎಲೆಕ್ಟ್ರಾನ್ ಇಸ್ ಪ್ರೊಡ್ಯೂಸಸ್ ದ ವೆಲಾಸಿಟಿ. ಈ ಡ್ರಿಫ್ಟ್ ಆಫ್ ಎಲೆಕ್ಟ್ರಾನಿಂದ ಒಂದು ವೆಲಾಸಿಟಿ ಪ್ರೊಡ್ಯೂಸ್ ಆಗುತ್ತೆ. ಈ ವೆಲಾಸಿಟಿ ಅಂತಕ್ಕಂತಹದ್ದು ಪ್ರೊಡ್ಯೂಸ್ ಆಗುತ್ತಲ್ಲ, ಈ ವೆಲಾಸಿಟಿಗೂ ಮತ್ತು ಇಲ್ಲಿ ಉಂಟಾಗಿರುವ ಅಂದರೆ ಇಲ್ಲಿ ನಾವು ಕೊಟ್ಟಿರುವಂತಹ ಎಲೆಕ್ಟ್ರಿಕ್ ಫೀಲ್ಡ್ಗೂ ದೆರ್ ಈಸ್ ಎ ಡೈರೆಕ್ಟ್ ರಿಲೇಷನ್ಶಿಪ್. ಅಂದರೆ ಎಷ್ಟು ಎಲೆಕ್ಟ್ರಿಕ್ ಫೀಲ್ಡ್ ಕೊಡ್ತೀಯೋ ಅಷ್ಟು ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ನ ನೀನು ಗೇನ್ ಮಾಡಬಹುದು ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ ಪ್ರೊಸೆಸ್ನಲ್ಲಿ, ಫೆನಾಮಿನಲ್ಲಿ. ಅಲ್ಲಿಗೆ ನಾವಿಲ್ಲಿ ಬರ್ಕೊಳ್ಳೋದಾದರೆ, ದಿಸ್ ಡ್ರಿಫ್ಟ್ ವೆಲಾಸಿಟಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಎಲೆಕ್ಟ್ರಿಕ್ ಫೀಲ್ಡ್. ಎಲೆಕ್ಟ್ರಿಕ್ ಫೀಲ್ಡ್ ಎಷ್ಟಿರುತ್ತೋ ಅಷ್ಟು ಡ್ರಿಫ್ಟ್ ವೆಲಾಸಿಟಿ ನೀವು ಪಡೆದುಕೊಳ್ತೀಯ. ಬಟ್ ಇದನ್ನು ನಾವು ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿ, ಮತ್ತೆ ಇಲ್ಲಿ ನೆಗೆಟಿವ್ ಸೈನ್ ಬರೋದು ಬೇಡ, ಇಲ್ಲಿ ಮ್ಯಾಗ್ನಿಟ್ಯೂಡ್ ಅಷ್ಟೇ ಕನ್ಸಿಡರ್ ಮಾಡಿ. ಎಲೆಕ್ಟ್ರಾನ್ನ ವೆಲಾಸಿಟಿ ಯಾವ ದಿಕ್ಕಿನಲ್ಲಾದ್ರೂ ಆಗಲಿ, ವಿ ಆರ್ ನಾಟ್ ವರೀಡ್ ಅಬೌಟ್ ಎನಿ ಡೈರೆಕ್ಷನ್, ಯಾವ ದಿಕ್ಕಿನಲ್ಲಾದರೂ ವೆಲಾಸಿಟಿ ಕ್ರಿಯೇಟ್ ಆಗಲಿ, ಒಟ್ಟು ಆ ವೆಲಾಸಿಟಿ ಎಲೆಕ್ಟ್ರಿಕ್ ಫೀಲ್ಡ್ನ ಜೊತೆ ನೇರ ಸಂಬಂಧವನ್ನು ಹೊಂದಿರುತ್ತೆ, ಅಂದರೆ ಡೈರೆಕ್ಟ್ ಪ್ರಪೋರ್ಷನಾಲಿಟಿ. ಸೊ ಇದನ್ನು ಈಕ್ವಲೈಸ್ ಮಾಡೋಣ, ಮ್ಯಾಗ್ನಿಟ್ಯೂಡ್ ಆಫ್ ವಿ ಡಿ ಈಸ್ ಈಕ್ವಲ್ಸ್ ಟು ಮ್ಯೂ ಇಂಟು ಇ ಅಂತ ಬರ್ಕೊಳ್ತೇವೆ. ಓಕೆ, ಮ್ಯೂ ಅಂದರೆ ಏನು? ವಾಟ್ ಯು ಮೀನ್ ಬೈ ಮ್ಯೂ? ಸೊ ಮ್ಯೂನ ನಾವು ಪ್ರಪೋರ್ಷನಾಲಿಟಿ ಕಾನ್ಸ್ಟ್ಯಾಂಟ್ ಅಂತ ಕರಿತೇವೆ, ಅಥವಾ ಇದನ್ನು ನಾವು ಈ ಚಾಪ್ಟರ್ನಲ್ಲಿ ಮೊಬಿಲಿಟಿ ಅಂತ ಕರ್ಕೊಂಡಿದ್ದೇವೆ. ಓಕೆ, ಮೊಬಿಲಿಟಿ ಒಂಥರ ಚಲನ ಪ್ರಕ್ರಿಯೆ, ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ದ ಪೊಟೆನ್ಷಿಯಲ್ ಮೀನ್ಸ್ ದ ವೆಲಾಸಿಟಿ ಈಸ್ ಪ್ರೊಡ್ಯೂಸ್ಡ್, ಡ್ರಿಫ್ಟ್ ವೆಲಾಸಿಟಿ ಈಸ್ ಪ್ರೊಡ್ಯೂಸ್ಡ್. ಅಲ್ಲಿಗೆ ಇದನ್ನು ಈ ಕಡೆ ಡಿಫೈನ್ ಮಾಡ್ಕೊಂಡು ಬರ್ಕೊಳ್ಳೋದಾದರೆ, ಸೊ ಮ್ಯೂ ಈಸ್ ಈಕ್ವಲ್ಸ್ ಟು ವಿ ಡಿ ಡಿವೈಡೆಡ್ ಬೈ ಮ್ಯಾಗ್ನಿಟ್ಯೂಡ್ ಆಫ್ ವಿ ಡಿ ಡಿವೈಡೆಡ್ ಬೈ ಇ. ಸೊ ದಿಸ್ ಇಸ್ ದ ಈಕ್ವೇಷನ್ ಆಫ್ ಡ್ರಿಫ್ಟ್ ವೆಲಾಸಿಟಿ. ಹಾಗಾದರೆ ಡ್ರಿಫ್ಟ್ ವೆಲಾಸಿಟಿನ ಡಿಫೈನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿವರೆಗೂ ನಾವು ಡ್ರಿಫ್ಟ್ ವೆಲಾಸಿಟಿ ಅಂತಕ್ಕಂಥ, ಸಾರಿ, ಮೊಬಿಲಿಟಿ, ಇದು ದಿಸ್ ಇಸ್ ದ ಈಕ್ವೇಷನ್ ಆಫ್ ಮೊಬಿಲಿಟಿ, ಈಗ ಡಿಫೈನ್ ಮಾಡ್ಕೊಳ್ಳೋಣ. ಇಲ್ಲಿವರೆಗೂ ನಾವು ಮೊಬಿಲಿಟಿ ಹೇಗೆ ಬಂತು ಅನ್ನೋದನ್ನು ನಾವು ಡಿಡ್ಯೂಸ್ ಮಾಡ್ಕೊಂಡಿದ್ದೇವೆ. ಹೇಗೆ ಡಿಡ್ಯೂಸ್ ಮಾಡ್ಕೊಂಡಿದ್ದೇವೆ ಅಂದರೆ ಈ ರೀತಿ ಮಾಡ್ಕೊಳ್ಳೋಣ. ಈಗ ಲೆಟ್ ಇಸ್ ಡಿಫೈನ್ ವಾಟ್ ಈಸ್ ಮೊಬಿಲಿಟಿ. ಸೊ ಮೊಬಿಲಿಟಿ ಈಸ್ ಡಿಫೈನ್ಡ್ ಆಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿ ಆಫ್ ಎಲೆಕ್ಟ್ರಾನ್ಸ್ ಡ್ಯೂ ಟು ದ ಅಪ್ಲಿಕೇಶನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಓಕೆ, ಎಲೆಕ್ಟ್ರಿಕ್ ಫೀಲ್ಡ್ನ ಅಪ್ಲಿಕೇಶನ್ನಿಂದಾಗಿ ಎಲೆಕ್ಟ್ರಾನ್ನ ವೆಲಾಸಿಟಿಯನ್ನು, ಡ್ರಿಫ್ಟ್ ವೆಲಾಸಿಟಿಯನ್ನು ನಾವೇನಂತ ಕರಿತೀವಿ, ಮೊಬಿಲಿಟಿ ಅಂತ ಕರಿತೀವಿ. ಸೊ ಅಲ್ಲಿಗೆ ಇದನ್ನ ಡಿಫೈನ್ ಮಾಡ್ಕೊಳ್ಳೋಣ, ಹಿಂಗೆ ಮಾಡ್ಕೊಳ್ಳೋಣ. ಸೊ ಇಟ್ ಈಸ್ ಡಿಫೈನ್ಡ್ ಆಸ್ ದ ರೇಷಿಯೋ ಆಫ್ ಡ್ರಿಫ್ಟ್ ವೆಲಾಸಿಟಿ. ಇಟ್ ಈಸ್ ಡಿಫೈನ್ಡ್ ಆಸ್ ದ ರೇಷಿಯೋ ಆಫ್ ಡ್ರಿಫ್ಟ್ ವೆಲಾಸಿಟಿ ಟು ದ ಯೂನಿಟ್ ಎಲೆಕ್ಟ್ರಿಕ್ ಫೀಲ್ಡ್.
application of unit electric field. Electric field na application indagi ella electron galige velocity sigutte ee ondu process na mobility anta karitevi. But definitionally it is defined as the ratio of drift velocity per unit electric field andanadru naavu karkolteve. So but idanna innu ee ondu equation na innu barkoladadre still we can expand this equation ee riti expand maadabodu. Mu is equals to vd jagadalli vd andre enu drift velocity adakke equation gotide namage. What is the equation of drift velocity? Drift velocity is equals to e divided by m anta barkolteve. Drift velocity magnitude of drift velocity can be written as ee divided by m. So illi kuda barkoltane ee divided by m into tau ide illi tau. So into tau divided by ie barkoltane illene. So ee get cancels and namage mobility expression e tau divided by m agutte. So that is the equation of mobility in terms of relaxation time. Mobility in terms of drift velocity andre mobility is equals to magnitude of drift velocity per unit electric field anta markolteve. So in terms of relaxation time barkobekadre mobility is equals to e tau divided by m anta barkolteve. So this expression is not only for electrons. ಹಾಗಾದರೆ ಈ ಮೊಬಿಲಿಟಿ ಎಕ್ಸ್ಪ್ರೆಷನ್ ಬರೀ ಎಲೆಕ್ಟ್ರಾನ್ಸ್ಗಷ್ಟೇ ಸೀಮಿತವಾಗಿರುತ್ತೆ ಅಂದರೆ ಅಲ್ಲ. ಸೊ ಈ ಎಕ್ಸ್ಪ್ರೆಷನ್ ನಾವು ಪಾಸಿಟಿವ್ ಅಯಾನ್ಸ್ಗಳಿಗೂ ಕೂಡ ಬಳಸ್ಬೋದು, ನೆಗೆಟಿವ್ ಅಯಾನ್ಸ್ಗಳಿಗೂ ಕೂಡ ಬಳಸ್ಬೋದು, ಅಥವಾ ಹೋಲ್ಸ್ಗಳಿಗೆ ಕೂಡ ಬಳಸ್ಬೋದು. ಸೊ ಈ ರೀತಿ ಎಲ್ಲ ಕಾನ್ಸೆಪ್ಟ್ಗಳಿಗೂ ಈ ಒಂದು ಮೊಬಿಲಿಟಿ ಎಕ್ಸ್ಪ್ರೆಷನ್ಸ್ನ ನಾವು ಬಳಸ್ಬೋದು. ಹಾಗಾದರೆ ವಾಟ್ ಈಸ್ ದ ಎಸ್ ಐ ಯೂನಿಟ್ ಆಫ್ ಮೊಬಿಲಿಟಿ ಅಂದರೆ ಎಸ್ ಐ ಯೂನಿಟ್ ಆಫ್ of mobility is equals to meter square per volt second anta agutte. Meter square per volt second is the SI unit of mobility. Allige nanu I am concluding all the things related to mobility now. So mobility andre yenu? Mobility andre very simple. Now eshtu electric field na kodteve ashtu velocity create agutte. So the velocity, what velocity? Drift velocity. The drift velocity of electron produced due to the application of electric field is called mobility. Athwa adna naavu ratio of magnitude of drift velocity of electron per unit electric field is called mobility anta kariteve. So and SI unit of mobility bandbittu meter square divided by volt second anta bariteve. So mobility ge expanded equation in terms of relaxation time andre mobility is equals to electron charge into relaxation time divided by mass of the electrons anta heli bariteve. So this is about mobility. Okay, in this class, today class, ivattina taragatinalli naavu kelavashtu concept galanna kalthvi. Current electricity ge sambandhapattante first what is electric current anta kalthvi. Electric current is the ratio of the charges flowing per second anta heli. After that we have studied how the current will flow. Current yav reeti conductor nalli flow aagtide anta heli kalthvi. If and only if the potential difference is present and until and unless the potential difference does not vanishes, the current also does not stops anta heli. Current kuda irutade potential difference iddanta sandarbhadalli anta heli. So ada nantara naavu drift of electrons andre enu anta kalthvi. So drift velocity andre enu anta kalthvi. So ada nantara relaxation time andre enu anta heli, mobility andre enu anta heli ee class nalli ಕಲ್ತಿದ್ದೇವೆ. ಓಕೆ, ಇನ್ ದ ನೆಕ್ಸ್ಟ್ ಫ್ಯೂಚರ್ ಕ್ಲಾಸ್, ನೆಕ್ಸ್ಟ್ ಕ್ಲಾಸ್ನ ನೀವು ಕೇಳುವಂಥ ಸಂದರ್ಭದಲ್ಲಿ ಈ ಕ್ಲಾಸ್ನಲ್ಲಿ ಯಾವ್ಯಾವ ಟಾಪಿಕ್ ಆಗಿದೆಯೋ ಅವನ್ನೆಲ್ಲ ಫಸ್ಟು ಓದ್ಕೊಳ್ಳಿ, ನೆಕ್ಸ್ಟ್ ಕ್ಲಾಸ್ಗೆ ಅದು ಹೆಲ್ಪ್ ಆಗುತ್ತೆ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್.